श्री गुरुभ्यो नमः हरिः ॐ शुद्धानन्दोरु संविद्विति बलबहुलौदार्यवीर्यादिदेहं चिन्ता सन्तापलेपोद्भवमृतिमुखराशेषदोषातिदूरम् सद्भिर्वैराग्यभक्तिश्रुतिमतिनियतध्यानजज्ञानयोगात् गम्यं वन्दे मुकुन्दाभिदममलमलं ब्रह्मवेदान्तवेद्यं याञ्चामन्दरलोलिताद्यतमुदैद्विद्येन्दिरा निर्जरैः जातो भारतपारिजातसुतरो सद्ब्रह्मसूत्राम्भृतम् आसीत्तन्त्रपुराणसन्मणिगणो जातशुकेन्दुः सदा सोऽयं व्याससुधानिधिर्भवतु मे भूतैः सतां भूतिदा स्वान्तध्वान्तनिकृन्तने जितमहावैकर्तनाशूरजं निर्दोषं जितचन्द्रचन्द्रिकमलं तापत्रयोन्मूलने गाम्भीर्ये जितसिन्धुराजममितं भाष्यं यदास्याम्बुजात् आविर्भूतमममन्दबोधभगवत्पादान् प्रपद्ये तथा श्रीमद्वसंसेवनलब्धशुद्धविद्यासुदाम्बोनिदयोमलाये कृपालभः पङ्कजनाभतीर्थाः कृपालभस्यां मयि नित्यमेषाम् श्रीमद्रमारमणसद्गिरिपादसङ्गिव्याख्यानिनाददलिताखिलदुष्टदर्पम् दुर्वादिवारणविदारणदक्षदीक्षम् अक्षोभ्यतीर्थमृगराजमहं नमामि अथ तत्कृपया ब्रह्मसूत्रभाष्यं यथामति व्याकुर्वे श्रीमदानन्दतीर्थार्यमुखनिःश्रुतम् गङ्गासङ्गेन नैरमल्यं रत्याद्भिरलभ्यते यथा वाचो विशुद्धिसिद्ध्यर्थं सङ्गम्यन्ते गुरोर्गिरः अथ अविद्यापटलपिहितनयनैः अन्यैः अन्यथा व्याख्यातानि ब्रह्मसूत्राणि यथावद्व्याचिख्यासुः भगवानाचार्यवर्यः पारीप्सितभाष्यस्य कैवल्याद्यखिलफलसाधनतादिसिद्ध्यर्थम् निरन्तराय परिसमाप्त्याद्यर्थञ्च नारायणनमस्कारं ग्रथयति ग्रन्थारम्भं च प्रतिजानीते नारायणमिति नारायणं गुणैः सर्वैः उदीर्णं दोषवर्जितं ज्ञेयं गम्यं गुरुश्चापि नत्वा सूत्रार्थ उच्यते ओम् ओम् अथातो ब्रह्मजिज्ञासा ॐ श्रुतिक्षीराब्धिमा मध्य धीमं धरमहीभृता प्राप्ता न्यायसुधा येन तं जयीन्द्रमहं भजे बुधैरपि सुदुर्बोधे ग्रन्थेयन्मम साहसं तत्पारयन्तु निपुणाः गुरुपादरजक्कणाः लौकिकालौकिकफलं लक्षणामृतदोहिनी गुर्वनुग्रहरूपान्तां कामधेनुमुपास्मये मद्वोक्तिर्द्विनदी जयर्यशुभवाक्सूर्यात्मजः सङ्गमे व्याख्यास्नानमो विधाय नृहरे प्राप्य प्रसादं परं प्रापुर्ये कृतकृत्यतां गतमला विद्याधिराजादयो योगीशा कृपयन्तु ते जयमुनेर्भावस्य बोधाय मे शुकेन शान्त्यादिषु वाङ्मयेषु व्यासेन धैर्यं बुधिनोपमेयम् मनोजजित्या मनसां मे पत्या रघोत्तमाख्यं स्वगुरुं नमामि न दग्धं यस्य कौपीनम् अग्नौ दत्तमपि स्फुटं वेदव्यासगुरुं नौमि श्रीवेदेश नमस्कृतं सत्यनाथ गुरुः पातु यो धीरो नवचन्द्रिकां नवामृतगदातीर्थ ताण्डवानि व्यचीकृपत् आरूढः सहसा यतीन्द्रपदवीं गत्वा च वाराणसी तत्रत्यान् कुमतप्रचारनिरतानद्वैतदिग्धन्तिनः प्रौढार्थे वचने सुयुक्तिखचिते सम्भीषजन्मोदयन् सत्यध्यानसुखे सरी विजयते पादासितः श्रीपतेः प्रावोचद्योतिकं न्यायसुधा भक्त्यर्थचन्द्रिका सत्यप्रज्ञगुरुर्दद्यात् प्रज्ञां वैदान्तिकीं सदा
बन्धुस्त्वं गुरुरिष्टदैवतमिति त्वत्पादपङ्केरुहं प्राप्तं मां परिपालयेति सततं याचे निबद्धाञ्जलिः चित्तं मद्गुणदोषचिन्तनविदौ नूनं मनाः मा कृताः सत्याभिज्ञगुरोस्त्वदङ्घ्रियुगलं हित्वा न मे सद्गतिः सत्याभिज्ञकराब्जोत्थन् पञ्चाशद्वर्षपूजकान् सत्यप्रमोदतीर्थार्यान् नौमिन्याय सुधारतान् वेदेश मुनिसत्पाद सेवा सम्प्राप्त वैभवान् यादवार्यान् वरसुद टीकाकारान् वयं नुमः पृथ्वी मण्डल मध्यस्थाः पूर्णबोधमतानुगाः वैष्णवा विष्णु हृदयाः तान्नमस्से गुरून् मम अपादमौलिपर्यन्तं गुरूणामाकृतिं स्मरेत् तेन विग्रहाः प्रणश्यन्ति सिद्ध्यन्ति च मनोरथाः शुभां ध्यायन्ति ये कामान् गुरुदेवः प्रसादजान् इतरानात्मपापोत्थान् तेषां विद्या फलिष्यति यहिरहं शुकवत् सम्यक् शिक्षितोऽस्मि कृपानुभिः श्रीमत्सत्यात्मतीर्थर्यान् वन्दे विद्यागुरून् मम सत्प्रमोदकृपापात्रं जगत्पूज्य महागुरुं सदा सच्छास्त्रनिरतं श्रीसत्यात्ममुनिं भजे स्वस्त्यस्तु सताम् अखिलसन्मङ्गलानि भवन्तु श्रीगुरुभ्यो नमः हरिः ओम् नोडि ब्रह्मसूत्रभाष्य ಮತ್ತು ತತ್ವಪ್ರಕಾಶಿಕೆಯಲ್ಲಿ ಮೂರನೇ ಅಧ್ಯಾಯ ಸಾಧನಾಧ್ಯಾಯ, ಅಲ್ಲಿ ಮೂರನೇ ಪಾದ ಉಪಾಸನಾ ಪಾದ. ಆ ಉಪಾಸನಾ ಪಾದದಲ್ಲಿ 21ನೇ ಅಧಿಕರಣ, ಅದು ಯದಾ ಮನನಾಧಿಕರಣ ಅಂತ ತಿಳಿಸಿಕೊಟ್ಟಿದ್ದಾರೆ. ಯದಾ ಮನನಾಧಿಕರಣ ಮೂರು ಸೂತ್ರದ ಒಂದು ಅಧಿಕರಣ. ನಿನ್ನೆಯ ಪಾಠದಲ್ಲಿ ಮುಕ್ಕಾಲು ಭಾಗ ಆಗಿದೆ, ಸುಮಾರು ಎರಡು ಸೂತ್ರಗಳ ಪಾಠ ಆಗಿದೆ. ಮೂರನೇ ಸೂತ್ರದ ವಿಚಾರ ಇಲ್ಲಿ ಪಾಠ ಆಗಬೇಕಿವತ್ತು. ಆಚಾರ್ಯರು ಭಾಷ್ಯದಲ್ಲಿ ಹೇಳಿದರು, ಪ್ರಾಣದೇವರಕ್ಕಿಂತಲೂ ಅಧಿಕಾರಿ ವರ್ಗದಲ್ಲಿ ಉತ್ತಮರಾದವರು ಇನ್ನೊಬ್ಬರಿಲ್ಲ ಅಂಬೋದಕ್ಕೆ ಪ್ರಮಾಣ ಹೇಳಿದೆ. ಅದೇ ರೀತಿ ವಾಗಭಿಮಾನಿ ದೇವತೆಗಳು ನಾಮಾಭಿಮಾನಿ ದೇವತೆಗಳ ಮಧ್ಯದಲ್ಲಿ ಅವರಿಗಿಂತಲೂ ಉತ್ತಮರಾದವರು ಇನ್ನೊಬ್ಬರಿಲ್ಲ ಎಂಬ ವಿಚಾರದಲ್ಲಿ ಸರ್ವದಾ ಪ್ರಮಾಣ ಇಲ್ಲ. ನಾಮಾಭಿಮಾನಿ ದೇವತೆ ಮೊದಲಾದವರಕ್ಕಿಂತಲೂ ಮೇಲಿನವರು ಉತ್ತಮರು ಇದ್ದಾರೆ ಎಂಬುದಕ್ಕೆ ಪ್ರಮಾಣ ಇದೆ. ದೃಶ್ಯತೆ ಚ ಅನ್ಯತ್ರ ಉತ್ತಮತ್ವ ಅಂತ ಇಲ್ಲಿ ತನಕ ಭಾಷ್ಯವಾಕ್ಯ ಆಗಿದೆ. ತತ್ವಪ್ರಕಾಶಕ ವಾಕ್ಯ ನೋಡಿ ಈ ಭಾಷ್ಯಕ್ಕೆ ಏನು. ನ ಅನುಮಾನೇನ ಪ್ರಾಣಾದುತ್ತಮ ಸಾಧ್ಯ. ಕೇವಲ ಅನುಮಾನದಿಂದ ಪ್ರಾಣದೇವರಕ್ಕಿಂತಲೂ ಅಧಿಕಾರಿ ವರ್ಗದಲ್ಲಿ ಇನ್ನೊಬ್ಬ ಉತ್ತಮರಿದ್ದಾರೆ ಅಂತ ಸಾಧನೆ ಮಾಡಲಿಕ್ಕಾಗಲ್ಲ. ಯಾಕೆ? ಕೌಂಠರವ್ಯ ಶ್ರುತಿಯಲ್ಲಿ ಹೇಳಿದ್ದಾರೆ, ಪ್ರಾಣೋ ಬಾಬ ಸರ್ವೇಭ್ಯೋ ಭೂಯಾನ್, ಪ್ರಾಣದೇವರೇ ಎಲ್ಲರಕ್ಕಿಂತಲೂ ಉತ್ತಮರು ಅಂತ ಹೇಳಿ ಅಲ್ಲಿ ಮುಂದೆ ಏನು ಬಂತಲ್ಲಿ, ನಹಿ ಪ್ರಾಣಾತ್ ಭೂಯಾನ್, ಪ್ರಾಣದೇವರೇ ಅಧಿಕಾರಿ ವರ್ಗದಲ್ಲಿ ಎಲ್ಲಕ್ಕಿಂತಲೂ ಉತ್ತಮರು, ಪ್ರಾಣದೇವರಕ್ಕಿಂತ ಇನ್ನೊಬ್ಬ ಉತ್ತಮ ವ್ಯಕ್ತಿ ಇಲ್ಲ. ಅಪೌರುಷೇಯವಾದ ವೇದವಾಕ್ಯ ಕೌಂಠರವ್ಯ ಶ್ರುತಿಯಲ್ಲಿ ಹೇಳಿದ್ದಾರೆ ನೋಡಿ. ಪ್ರಾಣೋ ಭಾವ ಸರ್ವೇಭ್ಯೋ ಭೂಯಾನಿತಿ ಪ್ರಾಣಾದುತ್ತಮ ಅಭಾವೇ ಪ್ರಮಾಣಸ್ಯ ಉಕ್ತತ್ವೇನ ಅನುಮಾನಸ್ಯ ಬಾಧಿತ ವಿಷಯತ್ವಾದಿತಿ ಭಾವ. ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರಕ್ಕಿಂತಲೂ ಇನ್ನೊಬ್ಬ ಉತ್ತಮ ವ್ಯಕ್ತಿ ಇಲ್ಲ ಅಂತ ನಾವು ಪ್ರಮಾಣ ಹೇಳಿದ್ದರಿಂದ, ಒಂದು ವೇಳೆ ನೀವು ಅನುಮಾನದಿಂದ ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರಿದ್ದಾರೆ ಅಂತ ಸಾಧನೆ ಮಾಡಿದರೆ ಈ ಶ್ರುತಿಯ ವಿರೋಧ, ಈ ಆಗಮ ಪ್ರಮಾಣದ ಬಾಧ, ಈ ಆಗಮ ಪ್ರಮಾಣದ ವಿರೋಧ ನಿಮ್ಮ ಅನುಮಾನಕ್ಕೆ ಬರುತ್ತದೆ. ಅನುಮಾನದಿಂದ ವನ್ನಿಹಿ ಅನುಷ್ಣಃ ಪದಾರ್ಥತ್ವ ಅಂತ ಸಾಧನೆ ಮಾಡಿದರೆ ಪ್ರತ್ಯಕ್ಷ ಪ್ರಮಾಣದ ವಿರೋಧ, ಪ್ರಮಾಣ ಬಾಧ ಅಂತ ಹೇಳ್ತೇವೋ ಇಲ್ಲ. ಹಾಗೆ ಅನುಮಾನದಿಂದ ಪ್ರಾಣದೇವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇದ್ದಾರೆ ಅಧಿಕಾರಿ ವರ್ಗದಲ್ಲಿ ಅಂತ ನೀವು ಸಾಧನೆ ಮಾಡಿದರೆ ಪ್ರಾಣೋ ವಾವ ಸರ್ವೇಭ್ಯೋ ಭೂಯಾನ್ ಎಂಬ ಕೌಂಠರವ್ಯ ಶ್ರುತಿಯ ಆಗಮದ ವಿರೋಧ ಬರುತ್ತದೆ. ಆದ್ದರಿಂದ ನಿಮ್ಮ ಅನುಮಾನ ಅನುಮಾನಸ್ಯ ಬಾಧಿತ ವಿಷಯತ್ವ, ನಿಮ್ಮ ಅನುಮಾನ ಬಾಧಿತವಾಯಿತು, ಪ್ರಮಾಣ ವಿರುದ್ಧವಾದ ಅನುಮಾನವಾಯಿತು ಅಂತ ಅರ್ಥ. ಆಮೇಲೆ
ಪ್ರಾಣಾದುತ್ತಮ ಅಭಾವೇ ನಾಮಾದೇರಪಿ ಉತ್ತಮೋ ನ ಸ್ಯಾತ್. ಇದ್ರ ಮೇಲೆ ಅವರೊಂದು ಪೂರ್ವ ಪಕ್ಷಗಳು ಪ್ರಶ್ನೆ ಮಾಡಿದರು, ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರಕ್ಕಿಂತ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತಂಬೋದಾದರೆ, ಹಾಗಾದರೆ ಕೆಳಗಿನ ದೇವತೆಗಳಲ್ಲಿ ನಾಮಾಭಿಮಾನಿ ದೇವತೆಗಳಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇರೋದು ಬೇಡ ಅಂತ ಅವರಂದಿದ್ರು. ನಾಮಾದೇರಪಿ ಉತ್ತಮೋ ನ ಸ್ಯಾತ್, ಯಾಕೆಂದರೆ ಅಧಿಕಾರಿ ಅವಿಶೇಷತ್ವಾತ್. ಪ್ರಾಣದೇವರು ಉಪಾಸನೆಗೆ ಅಧಿಕಾರಿಗಳು, ನಾಮಾಭಿಮಾನಿ ದೇವತೆಗಳು ಉಪಾಸನೆಗೆ ಅಧಿಕಾರಿಗಳು, ಇಬ್ಬರು ಉಪಾಸನೆಗೆ ಅಧಿಕಾರಿಗಳು. ಅಧಿಕಾರಿ ಅಧಿಕಾರಿತ್ವ ಅಂಬೋದು ಸಮಾನ, ಆದ್ದರಿಂದ ಅದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಪ್ರಾಣದೇವರು ಒಬ್ಬರು ಅಧಿಕಾರಿಗಳು, ನಾಮಾಭಿಮಾನಿ ದೇವತೆಗಳು ಉಪಾಸನೆಗೆ ಒಬ್ಬರು ಅಧಿಕಾರಿಗಳು ಅಂದಮೇಲೆ, ಪ್ರಾಣದೇವರಕ್ಕಿಂತ ಉತ್ತಮರು ಇನ್ನೊಬ್ಬರು ಇಲ್ಲ ಅಂದಮೇಲೆ, ನಾಮಾಭಿಮಾನಿ ದೇವತೆಗಳು ಮೊದಲಾದವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತ ತಿಳಿಯೋಣ ಅಂತಂದ್ರೆ, ಇತ್ಯತಃ ದೃಶ್ಯತೆ ಚ ಅನ್ಯತ್ರ ಉತ್ತಮತ್ವಂ. ನೋಡಿ, ಶ್ರುತಿ ವಾಕ್ಯಗಳಲ್ಲೇನೆ ನಾಮಾಭಿಮಾನಿ ದೇವತೆಗಳು ಮೊದಲಾದವರು ಕೆಳಗಿನ ದೇವತೆಗಳಕ್ಕಿಂತಲೂ ಮೇಲಿನ ಉತ್ತಮರು ಇದ್ದಾರೆ ಅಂತ ಶ್ರುತಿಯಲ್ಲೇ ಹೇಳ್ತಾ ಇದ್ದಾರೆ. ಈ ಪ್ರಾಣದೇವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತ ನಾವು ಯಾಕೆ ಹೇಳಿದ್ದೇವೆ? ಪ್ರಮಾಣದಲ್ಲಿ ಹೇಳಿದ್ದಾರೆ, ಅಪೌರುಷೇಯವಾದ ಶ್ರುತಿಯಲ್ಲಿ, ವೇದವಾಕ್ಯಗಳಲ್ಲಿ ನಾಮಾಭಿಮಾನಿ ದೇವತೆಗಳಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತ ಹೇಳಿದ್ದಾರೆ ಪ್ರಮಾಣಗಳಲ್ಲಿ, ಹಾಗೆ ಹೇಳಿಲ್ಲ. ಕೆಳಗಿನ ದೇವತೆಗಳಲ್ಲಿ ನಾಮಾಭಿಮಾನಿ ದೇವತೆಗಳಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇದ್ದಾರೆ ಎಂಬುದಕ್ಕೆ ಪ್ರಮಾಣ ಇದೆ ಹೊರತು ಉತ್ತಮರು ಇನ್ನೊಬ್ಬರು ಇಲ್ಲ ಎಂಬ ವಿಷಯಕ್ಕೆ ಸರ್ವಥಾ ಪ್ರಮಾಣ ಇಲ್ಲ, ಸರ್ವಥಾ ಪ್ರಮಾಣ ಇಲ್ಲ. ಬರೀತಾರೆ ನ ಕೇವಲ ಅನ್ಯತ್ರ ಉತ್ತಮ ಅಭಾವೇ ಪ್ರಮಾಣ ಅಭಾವ. ನೋಡಿ, ಪ್ರಾಣದೇವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇಲ್ಲ ಎಂಬ ವಿಷಯದಲ್ಲಿ ಪ್ರಮಾಣ ಇದೆ. ಇಷ್ಟು ಮಾತ್ರ ಅಲ್ಲ, ಅನ್ಯತ್ರ ಅಂದರೆ ನಾಮಾಭಿಮಾನಿ ದೇವತೆಗಳ ವಿಷಯದಲ್ಲಿ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತ ಯಾವ ಪ್ರಮಾಣವೂ ಇಲ್ಲ, ಹಂಗೆ ಹೇಳಿಲ್ಲ. ಪ್ರಮಾಣ ಇಲ್ಲ ಇಷ್ಟೇ ಅಲ್ಲ, ನ ಪ್ರಮಾಣಾಭಾವ, ನ ಕೇವಲ ಪ್ರಮಾಣಾಭಾವ ಕಿಂತು ವಾಗ್ವಾಬರಾಮ್ರೋ ಭೂಯಸಿ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಗೊತ್ತಾಯಿತೋ ಇಲ್ಲೋ? ವಾಗ್ವಾಬರಾಮ್ರಃ ಭೂಯಸಿ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಹೇಳುವಾಗ ಅವಶ್ಯವಾಗಿ ವಾಗಭಿಮಾನಿಕ್ಕಿಂತಲೂ ನಾಮಾಭಿಮಾನಿ ಉತ್ತಮಳು ಎಂಬುವ ಪ್ರಮಾಣವನ್ನೇ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ, ಗೊತ್ತಾಯಿತೋ ಇಲ್ಲ? ಆದ್ದರಿಂದ ಅದನ್ನು ಚಿಂತನೆ ಮಾಡಿ ನಾವು ತಿಳಿಯಬೇಕು ಅಂತ ಅಭಿಪ್ರಾಯ. ಮುಂದೆ ತಾರತಮ್ಯವನ್ನು ಹೇಳಿದ್ದಾರೆ, ವಾಗ್ವಾಬರಾಮ್ರಃ ಭೂಯಸಿ, ರಾಮಾಭಿಮಾನಿ ದೇವತೆಗಳಕ್ಕಿಂತಲೂ ಕೂಡ ವಾಗಭಿಮಾನಿ ದೇವತೆ ಅವಳು ಉತ್ತಮಳು, ಅಂದ್ರೆ ಒಬ್ಬರಿಗಿಂತ ಒಬ್ಬರು ಉತ್ತಮರು. ಇತ್ಯಾದ್ಯುತ್ತಮ ಸದ್ಭಾವೇ, ಇತ್ಯಾದ್ಯುತ್ತಮ ಸದ್ಭಾವೇ ಪ್ರಮಾಣಂಚ ಅಸ್ತಿ. ನಾಮಾಭಿಮಾನಿ ದೇವತೆಗಳು, ವಾಗಭಿಮಾನಿ ದೇವತೆಗಳು, ಈ ಕೆಳಗಿನ ದೇವತೆಗಳಲ್ಲಿ ಒಬ್ಬರಿಗಿಂತ ಒಬ್ಬರು ಉತ್ತಮ ಇದ್ದಾರೆ ಎಂಬುದಕ್ಕೆ ಪ್ರಮಾಣ ಇದೆ ಹೊರತು ಪ್ರಾಣದೇವರಂತೆ, ಪ್ರಾಣದೇವರು ಹೇಗೆ ಅವ್ರಕ್ಕಿಂತಲೂ ಇನ್ನೊಬ್ಬರು ಉತ್ತಮರು ಇಲ್ಲ ಎಂಬುದಕ್ಕೆ ಪ್ರಮಾಣ ಇದೆ, ಹಾಗೆ ನಾಮಾಭಿಮಾನಿ ವಾಗಭಿಮಾನಿ ದೇವತೆಗಳ ವಿಚಾರದಲ್ಲಿ ಅವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇಲ್ಲ ಎಂಬುದಕ್ಕೆ ಪ್ರಮಾಣ ಇಲ್ಲ, ಉತ್ತಮರು ಇದ್ದಾರೆ ಎಂಬುದಕ್ಕೇನೆ ಪ್ರಮಾಣ ಇದೆ. ಅದೇ ಪ್ರಮಾಣ ವಾಗ್ವಾವ ನಾಮ್ನಃ ಭೂಯಸಿ ಇತಿ ಉತ್ತಮ ಸದ್ಭಾವೇ ಪ್ರಮಾಣಂಚ ಅಸ್ತಿ ಇತ್ಯಾಹ ದೃಶ್ಯತೆ ಚ ಇತಿ. ದೃಶ್ಯತೆ ಚ ಅನ್ಯತ್ರ ಉತ್ತಮತ್ವಂ ಅಂದ್ರು ಭಾಷ್ಯದಲ್ಲಿ ಆಚಾರ್ಯರು. ಇದರ ಮೇಲೆ ಮತ್ತೆ ಒಂದು ಪ್ರಶ್ನೆ, ಏನಪ್ಪಾ ಅಂದ್ರೆ ನೋಡಿ, ಉಕ್ತಮಾಕ್ಷಿಪ್ಯ ಸಮಾದದತ್ ಸೂತ್ರ ಮುಪನ್ಯಸ್ಯ ಆಕ್ಷೇಪಾಂಶಂ ತಾವದ್ ವ್ಯಾಚಷ್ಟೆ ಅನ್ಯಥಾ ಇತಿ. ಇದರ ಮೇಲೆ ಒಂದು ಆಕ್ಷೇಪ ಮಾಡಿಕೊಂಡು ಆಕ್ಷೇಪಕ್ಕೆ ಸಮಾಧಾನ ಹೇಳ್ತಾ ಸೂತ್ರವನ್ನು ಉಪನ್ಯಾಸ ಮಾಡಿ ಆಚಾರ್ಯರು ವ್ಯಾಖ್ಯಾನ ಮಾಡ್ತಾ, ಮೊದಲು ಆಕ್ಷೇಪಾಂಶ ಏನಪ್ಪಾ, ಏನಪ್ಪ ಆಕ್ಷೇಪಾಂಶ ಅಂದ್ರೆ ಹೇಳ್ತಾ ಇದ್ದಾರೆ ನೋಡಿ, ಆಕ್ಷೇಪಾಂಶಂ ತಾವದ್ ವ್ಯಾಚಷ್ಟೆ. ಸೂತ್ರದಲ್ಲೇ ಒಂದು ಆಕ್ಷೇಪವನ್ನು ಮಾಡಿಕೊಂಡು ಉತ್ತರ ಕೊಡ್ತಾ ಇದ್ದಾರೆ. ಏನು? ಓಂ ಅನ್ಯಥಾ ಭೇದಾನುಪಪತ್ತಿ ಹೇಳಿ. ಓಂ ಅನ್ಯಥಾ ಭೇದಾನುಪಪತ್ತಿ ಇತಿ ಚೇನ್ನ ಉಪದೇಶವತ್. ಒಟ್ಟು ಸೂತ್ರ ಏನದು? ಓಂ ಅನ್ಯಥಾ ಭೇದಾನುಪಪತ್ತೇ ರೀತಿ ಚೇನ್ನೋ ಉಪದೇಶವತ ಓಂ ಅಂತ
ಬ್ರಹ್ಮಸೂತ್ರ ಏನ್ ಹೇಳಿದ್ದಾರೆ ಇಲ್ಲಿ, ಅನ್ಯಥಾ ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರಕ್ಕಿಂತ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತಂದರೆ ಭೇದ ಅನುಪಪತ್ತೇಹೇ, ಹಾಗರೆ ವಿಷ್ಣುವಿಗೂ ಪರಮಾತ್ಮನಿಗೂ ಭೇದವೇ ಇಲ್ಲ ಅಂತ ಆಗುತ್ತದಲ್ಲ. ಯಾಕೆ ಅಂದರೆ ಪರಮಾತ್ಮನಿಗಿಂತಲೂ ಉತ್ತಮ ಇನ್ನೊಬ್ಬ ಇಲ್ಲ, ಹಾಗೆ ಪ್ರಾಣದೇವರಕ್ಕಿಂತಲೂ ಉತ್ತಮ ಇನ್ನೊಬ್ಬ ಇಲ್ಲ ಅಂದರೆ, ಹಾಗಾದರೆ ಪರಮಾತ್ಮ ಪ್ರಾಣದೇವರು ಇಬ್ಬರು ಸರ್ವೋತ್ತಮರು, ಇಬ್ಬರೂ ಒಂದೇನೆ, ಇಬ್ಬರು ಸರ್ವೋತ್ತಮರ ಮೇಲೆ ಇಬ್ಬರು ಒಂದೇನೆ, ಹಾಗಾದರೆ ಪರಮಾತ್ಮ ಪ್ರಾಣರಲ್ಲಿ ಭೇದವೇ ಇಲ್ಲ ಅಂತ ಆಗುತ್ತದಲ್ಲ ಅಂತ ಇತಿಚೇನ್ನ ಹಾಗೆ ತಿಳಿಯಬೇಡಿ. ಯಾಕೆ ಉಪದೇಶವತ್, ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರಕ್ಕಿಂತ ಉತ್ತಮರು ಇನ್ನೊಬ್ಬರಿಲ್ಲ ಅಂದ ಮಾತ್ರಕ್ಕೆ ಪ್ರಾಣದೇವರಿಗೆ ಪರಮಾತ್ಮನಿಂದ ಅಭೇದ ಬರುತ್ತದೆ ಅಂತ ತಿಳಿಯಬೇಡಿ. ಯಾತಕ್ಕೆ ಅಂತಂದರೆ ಅಲ್ಲಿ ಶ್ರುತಿಯಲ್ಲಿ ಹೇಳಿದಂತೆ ನಾವು ತತ್ವ ಚಿಂತನೆ ಮಾಡಬೇಕು, ಶ್ರುತಿಯಲ್ಲಿ ಹೇಳಿದಂತೆ ತಿಳಿಯಬೇಕೇ ಹೊರತು ಹೇಗೆ ಬೇಕಾದ ಹಾಗೆ ಅಂಗೀಕಾರ ಮಾಡತಕ್ಕಂಥದ್ದು ಯುಕ್ತವಲ್ಲ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ ಆಚಾರ್ಯರು. ಆಚಾರ್ಯರು ಭಾಷ್ಯದಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಪ್ರಾಣಸ್ಯ ಸರ್ವೋತ್ತಮತ್ವೇ ಪರಮಾತ್ಮನಾಭೇದ ಅನುಪಪತ್ತಿ ಇತಿ ಚೇತ್. ಸೂತ್ರದಲ್ಲಿರುವ ಪೂರ್ವಪಕ್ಷವನ್ನ ಆಚಾರ್ಯರು ಮೊದಲು ಸ್ಪಷ್ಟೀಕರಣ ಮಾಡಿದರು. ಏನಂತ, ಒಂದು ವೇಳೆ ಪ್ರಾಣದೇವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತಂದುಬಿಟ್ರೆ ಪ್ರಾಣದೇವರಿಗೆ ಹಾಗಾದರೆ ಪರಮಾತ್ಮನಿಂದ ಅಭೇದವೇ ಬಂತು, ಭೇದ ಕೂಡೋದೇ ಇಲ್ಲಲ್ಲ. ಪ್ರಾಣಸ್ಯ ಸರ್ವೋತ್ತಮತ್ವ, ಎಲ್ಲರಕ್ಕಿಂತಲೂ ಪ್ರಾಣನೇ ಉತ್ತಮ ಅಂದುಬಿಟ್ರೆ ಪರಮಾತ್ಮನಾಭೇದ ಹೇಳಿಬಿಡಿ, ಅದನ್ನು ನಂಗೆ ವಾಕ್ಯ ಹೇಳಿಲ್ಲ. ಪ್ರಾಣಸ್ಯ ಸರ್ವೋತ್ತಮತ್ವೇ ಪರಮಾತ್ಮನ ಭೇದ ಅನುಪಪತ್ತಿ ಇತಿ ಚೇತ. ಇಲ್ಲಿ ತನಕ ಪೂರ್ವ ಪಕ್ಷ, ಪ್ರಾಣದೇವರೇ ಉತ್ತಮರು ಅಂತಂದುಬಿಟ್ರೆ ಹಾಗಾದರೆ ಪರಮಾತ್ಮನಿಂದ ಪ್ರಾಣದೇವರಿಗೆ ಭೇದ ಅಂಬೋದು ಬರಲಿಲ್ಲಲ್ಲ ಅಂತ ಪ್ರಶ್ನೆ ಬಂದರೆ ಇತಿ ಚೇನ್ನ ಅಂತ ಮುಂದೆ ಭಾಷ್ಯ ಹೇಳಿ, ಆ ಭಾಷ್ಯವಾಕ್ಯ ಹೇಳಿ. ಇತಿ ಚೇನ್ನ ಶ್ರುತ್ಯುಪದಿಷ್ಟವದುಪಪತ್ತೇ ಹೇಳಿ, ಶ್ರುತ್ಯುಪದಿಷ್ಟವತ ಉಪಪತ್ತೇ. ಶ್ರುತಿಯಲ್ಲಿ ಹೇಳಿದಂತೆ ವ್ಯವಸ್ಥೆಯನ್ನು ನಾವು ತಿಳಿಯಬೇಕು ಅಂತ ಅಭಿಪ್ರಾಯ. ಪ್ರಾಣದೇವರು ಸರ್ವೋತ್ತಮರಂದರೆ ಹಾಗಾದರೆ ಪರಮಾತ್ಮನಿಂದ ಭೇದ ಬಂತು, ಭೇದ ಕೂಡಲ್ಲ, ಹೀಗೆಲ್ಲ ತಿಳಿಯಬೇಡಿ. ಶ್ರುತಿಯಲ್ಲಿ ಹೇಗೆ ಹೇಳಿದ್ದಾರೆ ಹಾಗೆ ತಿಳಿಯಿರಿ. ಶ್ರುತಿಯಲ್ಲಿ ಏನು ಹೇಳಿದ್ದಾರೆ, ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರು ಉತ್ತಮರು, ಅವರೇ ಕೊನೆ. ಆದರೆ ಪ್ರಾಣದೇವರಕ್ಕಿಂತಲೂ ಉತ್ತಮ ಪರಮಾತ್ಮ ಅಂತ ಶ್ರುತಿಯಲ್ಲಿ ಹೇಳಿದ್ದಾರೆ, ಅದರಿಂದ ಪರಮಾತ್ಮನಿಂದ ಭೇದ ಕೂಡಲ್ಲ, ಹಾಗೆ ಹೀಗೆ ಪ್ರಶ್ನೆನೆ ಬರಲ್ಲ. ಪ್ರಾಣದೇವರಕ್ಕಿಂತಲೂ ಪರಮಾತ್ಮ ಅನಂತ ಮಡಿಯಾಗಿ ಉತ್ತಮನಾಗಿದ್ದಾನೆ, ಅದು ಶ್ರುತಿಯಲ್ಲಿ ಹೇಳಿದ್ದಾರೆ ನೋಡಿ. ಅಂದ್ರೆ ಏನರ್ಥ, ಆಚಾರ್ಯರು ಶ್ರುತಿಯಲ್ಲಿ ಹೇಳಿದ ವಿಚಾರವನ್ನು ಬರೆಯುತ್ತಾರೆ. ಅನ್ಯೇಭ್ಯ ಪ್ರಾಣಸ್ಯ ಉತ್ತಮತ್ವಂ, ಬೇರೆ ನಾಮಾಭಿಮಾನಿ ಮೊದಲಾದ ಉಪಾಸನೆಯ ಅಧಿಕಾರವುಳ್ಳ ಅಧಿಕಾರಿ ವರ್ಗದಲ್ಲಿ ಬೇರೆಯವರಕ್ಕಿಂತಲೂ ಪ್ರಾಣದೇವರು ಉತ್ತಮರು. ಅನ್ಯೇಭ್ಯ ಪ್ರಾಣಸ್ಯ ಉತ್ತಮತ್ವಂ ತಸ್ಮಾತ್ ಪರಮಾತ್ಮನಃ ಹಿ ಉಪದಿಷ್ಟಂ. ಇದು ಭಾಷ್ಯವಾಕ್ಯ ಹೇಳಿ. ಅನ್ಯೇಭ್ಯ ಪ್ರಾಣಸ್ಯ ಉತ್ತಮತ್ವಂ ತಸ್ಮಾತ್ ಪರಮಾತ್ಮನಃ ಹಿ ಉಪದಿಷ್ಟಂ, ಎಲ್ಲರಕ್ಕಿಂತಲೂ ಪ್ರಾಣದೇವರು ಉತ್ತಮರು. ತಸ್ಮಾಚ್ಚ ಪ್ರಾಣದೇವರಕ್ಕಿಂತಲೂ ಪರಮಾತ್ಮನಃ ಉತ್ತಮತ್ವಂ ಉಪದಿಷ್ಟಂ, ಪರಮಾತ್ಮನಿಗೆ ಉತ್ತಮತ್ವವನ್ನು ಹೇಳಿದ್ದಾರೆ ಅಂತ ಆಚಾರ್ಯ ತಿಳಿಸಿಕೊಟ್ರು. ಈ ಅಧಿಕರಣದ ಕೊನೆಯ ಭಾಷ್ಯ ನೋಡಿ. ತತ್ವ ಪ್ರಕಾಶಿಕೆಯಲ್ಲಿ ಟೀಕಾಕೃತ್ಪಾದರು ಈ ಪ್ರಶ್ನೆಯನ್ನೇ ಮಾಡಿಕೊಂಡು ಉತ್ತರ ಕೊಡ್ತಾರೆ. ಮೊದಲು ಪ್ರಶ್ನೆ, ಯದುದೀತಂ, ನೀವೇನು ಹೇಳಿದ್ದೀರಲ್ಲ, ಪ್ರಾಣೋ ಭಾವ ಸರ್ವೇಭ್ಯೋ ಭೂಯಾನ್, ಪ್ರಾಣದೇವರೇ ಎಲ್ಲರಕ್ಕಿಂತಲೂ ಶ್ರೇಷ್ಠ ಉತ್ತಮರು ಇತಿ ಶ್ರುತೇ. ಈ ಶ್ರುತಿ ಇರೋದ್ರಿಂದ ಪ್ರಾಣಾದುತ್ತಮ ಅಧಿಕಾರಿ ನಾಸ್ತಿ, ಪ್ರಾಣದೇವರಕ್ಕಿಂತಲೂ ಉತ್ತಮ ಅಧಿಕಾರಿಗಳು ಇನ್ನೊಬ್ಬರಿಲ್ಲ ಅಂತ ಇತಿ ತದಯುಕ್ತಂ, ಇದು ಸರಿಯಲ್ಲ. ಪ್ರಶ್ನೆ ಯಾಕೆ, ತಥಾಹಿ ನೋಡಿ ಏನು, ಕಿಮಯಂ ಸರ್ವಶಬ್ದ ನಿರುಪಚರಿತ ಅರ್ಥ ಸರ್ವ ನಿರುಪಚರಿತ ಸರ್ವಾರ್ಥ ಅಂದ್ರೆ ಕಿಮಯಂ ಸರ್ವಶಬ್ದ ನಿರುಪಚರಿತ ಸರ್ವಾರ್ಥ ಉತ ಸಂಕುಚಿತಾರ್ಥ ಪ್ರಾಣೋ ವಾವ ಭೂಯಾನ್ ಅಂತಿದೆ. ಪ್ರಾಣೋ ವಾವ ಸರ್ವೇಭ್ಯೋ ಭೂಯಾನ್, ಎಲ್ಲರಕ್ಕಿಂತಲೂ ಪ್ರಾಣದೇವರೇ ಉತ್ತಮ.
ಇಲ್ಲಿರುವ ಸರ್ವೇಭ್ಯ ಭೂಯ. ಸರ್ವ ಶಬ್ದಕ್ಕೆ ನಿರುಪಚರಿತವಾದ ಸರ್ವ ಅಂತ ಅರ್ಥನೋ, ಅಥವಾ ಸರ್ವ ಶಬ್ದಕ್ಕೇನಾದರೂ ಸಂಕೋಚ ಮಾಡಬೇಕೋ ಅಂತ ಅವರು ಪ್ರಶ್ನೆ ಮಾಡಿ ವಿಕಲ್ಪ ಮಾಡಿಕೊಂಡು ನಮ್ಮನ್ನು ನಿರಾಕರಣೆ ಮಾಡ್ತಾ ಇದ್ದಾರೆ. ಗೊತ್ತಾಯ್ತು, ಸರ್ವೇಭ್ಯೋ ಭೂಯ ಪ್ರಾಣದೇವರೇ ಎಲ್ಲರಕ್ಕಿಂತಲೂ ಉತ್ತಮ. ಎಲ್ಲರೂ ಅಂದ್ರೆ ಏನಿಲ್ಲಿ, ಸರ್ವ ಶಬ್ದಕ್ಕೆ ನಿರುಪಚರಿತವಾಗಿ ಅಂದರೆ ಯಾವುದೇ ಔಪಚಾರಿಕ ಅರ್ಥ ಇಲ್ಲದೇನೆ, ಸರ್ವ ಶಬ್ದಕ್ಕೆ ಸರ್ವ ಅಂದರೆ ಸರ್ವರು ಎಲ್ಲರೂ, ಎಲ್ಲ ದೇವತೆಗಳು ಪರಮಾತ್ಮ ಎಲ್ಲರಕ್ಕಿಂತಲೂ ಒಟ್ಟು ಉತ್ತಮ ಅಂತ ಹಿಂಗ ಅರ್ಥನೋ, ಅಥವಾ ಸರ್ವ ಶಬ್ದಕ್ಕೆ ಎಲ್ಲರಕ್ಕಿಂತಲೂ ಉತ್ತಮ ಅಂದರೆ ಈ ಕೆಲವರನ್ನು ಬಿಟ್ಟು ಉಳಿದ ಎಲ್ಲರಕ್ಕಿಂತಲೂ ಉತ್ತಮ, ಹಿಂಗೇನಾದರೂ ಅರ್ಥ ಮಾಡಬಹುದಾ ನೋಡಿ. ಕಿಮಯಂ ಸರ್ವ ಶಬ್ದ ನಿರುಪಚರಿತ ಸರ್ವಾರ್ಥ ಉತ ಸಂಕುಚಿತ ಅರ್ಥ, ಅಥವಾ ಸಂಕೋಚ ಮಾಡಬೇಕು ಅಂತ ಅರ್ಥ. ನಾದ್ಯ ನ ಆದ್ಯ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ನ ಆದ್ಯ ಮೊದಲನೇದ್ದಲ್ಲ, ಇಲ್ಲಿರುವ ಸರ್ವ ಶಬ್ದಕ್ಕೆ ನಿರುಪಚರಿತವಾದ ಅವಶ್ಯವಾಗಿ ಎಲ್ಲರಕ್ಕಿಂತಲೂ ಉತ್ತಮ ಅಂದರೆ ಎಲ್ಲರಕ್ಕಿಂತಲೂ ಉತ್ತಮನೇ ಪರಮಾತ್ಮನಿಗಿಂತಲೂ ಉತ್ತಮನ, ಹಿಂಗೆ ಅರ್ಥ ಮಾಡೋಣ ಅಂದರೆ ತಥಾ ಸತಿ ಹಾಗೆ ಹೇಳಿಬಿಟ್ರೆ ಪ್ರಾಣಸ್ಯ ನಿರುಪಚರಿತ ಸರ್ವೋತ್ತಮತ್ವ ಪ್ರಾಪ್ತೇ. ಮೊದಲನೇ ಅರ್ಥ, ಯಾವುದೇ ಔಪಚಾರಿಕ ಅರ್ಥವನ್ನು ಸ್ವೀಕಾರ ಮಾಡದೇನೆ ಮುಖ್ಯತಯಾನೇ ಸರ್ವ ಶಬ್ದಕ್ಕೆ ನಿರುಪಚರಿತವಾದ ಸರ್ವ ಅಂತ ಅರ್ಥ ಮಾಡಿಬಿಟ್ರೆ ಪ್ರಾಣದೇವರು ಎಲ್ಲರಕ್ಕಿಂತಲೂ ನಿರುಪಚರಿತವಾಗಿ ಅವರು ಸರ್ವೋತ್ತಮರು ಅಂತ ಆಗಲಿ ಅಂದರೆ ತಥಾ ಸತಿ ಸರ್ವೋತ್ತಮತ್ವದ್ವಯ ಸರ್ವೋತ್ತಮದ್ವಯ ಅಯೋಗಾತ್, ತಥಾ ಸತಿ ಸರ್ವೋತ್ತಮದ್ವಯ ಅಯೋಗಾತ್. ನಿರುಪಚರಿತವಾಗಿ ಪ್ರಾಣದೇವರೇ ಎಲ್ಲರಕ್ಕಿಂತಲೂ ಉತ್ತಮರು ಅಂದಮೇಲೆ, ಹಾಗಾದರೆ ಪ್ರಾಣದೇವರು ಒಬ್ಬರು ಸರ್ವೋತ್ತಮ, ಪರಮಾತ್ಮ ಒಬ್ಬನು ಸರ್ವೋತ್ತಮ, ಹೀಗೆ ಇಬ್ಬಿಬ್ರು ಸರ್ವೋತ್ತಮ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇಬ್ಬರು ಸರ್ವೋತ್ತಮ ಅಂದರೆ ಅವನು ಒಬ್ಬನೇ, ಎಲ್ಲರಿಗಿಂತಲೂ ಉತ್ತಮನಾಗಬೇಕು. ಇಬ್ಬರು ಸರ್ವೋತ್ತಮ ಅಂದರೆ ಇನ್ನೊಬ್ಬನಿಗಿಂತ ಒಬ್ಬನು ಉತ್ತಮನಲ್ಲ ಅಂತ ಹಿಂಗೆಲ್ಲ ಆಗುತ್ತದೆ. ಸರ್ವೋತ್ತಮ ಅಂದರೆ ಒಬ್ಬರೇ ಇರಬೇಕು ಹೊರತು ಇಬ್ಬರು ಇರಲಿಕ್ಕೆ ಸಾಧ್ಯ ಇಲ್ಲ. ತಥಾ ಸತಿ ಸರ್ವೋತ್ತಮ ದ್ವಯ ಅಯೋಗಾದ, ಇಬ್ಬರು ಸರ್ವೋತ್ತಮರು ಇರಲಿಕ್ಕೆ ಸಾಧ್ಯವಿಲ್ಲ. ಗೊತ್ತಾಯಿತೋ ಇಲ್ಲ, ಇಬ್ಬರು ಸರ್ವೋತ್ತಮರು ಸರ್ವಥಾ ಇರಲಿಕ್ಕೆ ಸಾಧ್ಯವಿಲ್ಲ. ಸರ್ವೋತ್ತಮ ದ್ವಯ ಅಯೋಗಾತ್, ಆದ್ದರಿಂದ ಯಹ್ ಪ್ರಾಣ ಪರಮಾತ್ಮನೋಹ, ಯಾವ ಪ್ರಾಣ ಪರಮಾತ್ಮರಲ್ಲಿ ಶ್ರುತ್ಯಾದಿ ಸಿದ್ಧ ಭೇದ, ಪ್ರಾಣ ಪರಮಾತ್ಮರಲ್ಲಿ ಶ್ರುತಿ ಸ್ಮೃತಿಗಳಿಂದ ಸಿದ್ಧವಾದ ಭೇದ ಏನುಂಟೋ ಸಹ ಅನುಪಪನ್ನ ಸ್ಯಾತ್. ಆ ಭೇದ ಅಂಬೋದು ಅನುಪಪನ್ನವಾಗುತ್ತದೆ. ಯಾಕೆಂದರೆ ಎಲ್ಲರಕ್ಕಿಂತಲೂ ನಿಜವಾಗಲೂ ಮುಖ್ಯ ಅರ್ಥದಲ್ಲೇನೆ ಪ್ರಾಣದೇವರು ಎಲ್ಲರಕ್ಕಿಂತಲೂ ಉತ್ತಮರು. ಪ್ರಾಣೋ ವಾವ ಸರ್ವೇಭ್ಯೋ ಭೂಯ ಎಂಬ ಸರ್ವ ಶಬ್ದಕ್ಕೆ ನಿರುಪಚರಿತವಾದ ಸರ್ವ ಅರ್ಥ ಅಂತ ಅರ್ಥ ಹೇಳೋದಾದರೆ, ಹಾಗೆ ಪರಮಾತ್ಮನಕ್ಕಿಂತಲೂ ಇವರೇ ಉತ್ತಮರು ಅಂತಾಯಿತು. ಇಬ್ಬರು ಸರ್ವೋತ್ತಮ ಇರಲಿಕ್ಕೆ ಸಾಧ್ಯ ಇಲ್ಲ ಅಂದ ಮೇಲೆ ಪರಮಾತ್ಮನಗಿಂತಲೂ ಪ್ರಾಣದೇವರೇ ಉತ್ತಮರು ಅಂತಾಯಿತು ಒಂದು. ಜೊತೆಗೆ ಪರಮಾತ್ಮನಿಂದ ಅಥವಾ ಪ್ರಾಣದೇವರಿಗೆ, ಪ್ರಾಣದೇವರಿಂದ ಪರಮಾತ್ಮನಿಗೆ ಶ್ರುತಿ ಸ್ಮೃತಿಗಳಲ್ಲಿ ಭೇದ ಸಿದ್ಧವಾಗಿದೆ. ಆ ಭೇದ ಅಂಬೋದು ಈಗ ಸಿದ್ಧವಾಗದೇ ಹೋಗಬೇಕಾಗುತ್ತದೆ. ಆ ಭೇದ ಅಂಬೋದು ಸಿದ್ಧವಾಗದೇ ಹೋಗಬೇಕಾಗುತ್ತದೆ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ನಾಪಿ ದ್ವಿತೀಯ ಇಲ್ಲ ಸರ್ವ ಶಬ್ದಕ್ಕೆ ನಾವು ಸಂಕೋಚ ಮಾಡಿ ಅರ್ಥ ಹೇಳುತ್ತೇವೆ. ಸರ್ವ ಶಬ್ದಸ್ಯ ಸಂಕುಚಿತಾರ್ಥತ್ವೇ, ಸರ್ವ ಶಬ್ದಕ್ಕೆ ಸಂಕೋಚ ಮಾಡಿ ಅರ್ಥ ಹೇಳೋದಾದರೆ ಕತಿಪಯ ಅಧಿಕಾರಿ ವ್ಯತಿರಿಕ್ತ ಸರ್ವಾರ್ಥಸ್ಯಾಪಿ ವಕ್ತುಂ ಶಕ್ಯತ್ವಾತ್. ನೋಡಿ, ಸರ್ವ ಶಬ್ದಕ್ಕೆ ನಾವು ಸಂಕೋಚ ಮಾಡೋದಾದರೆ ಪರಮಾತ್ಮನನ್ನು ಬಿಟ್ಟು ಅಥವಾ ಲಕ್ಷ್ಮಿಯನ್ನು ಬಿಟ್ಟು ಅಂದರೆ ಲಕ್ಷ್ಮೀನಾರಾಯಣನನ್ನು ಬಿಟ್ಟು ಉಳಿದವರಕ್ಕಿಂತಲೂ ಉತ್ತಮ ಅಂತ ಹಿಂಗೆ ನೀವು ಅರ್ಥ ಹೇಳೋದಾದರೆ, ಹಾಗಾದರೆ ಸರ್ವ ಎಂಬ ಶಬ್ದಕ್ಕೆ ಇಬ್ಬರನ್ನು ಬಿಟ್ಟು ಉಳಿದವರಕ್ಕಿಂತಲೂ ಉತ್ತಮ ಅಂತ ನೀವು ಅರ್ಥ ಹೇಳೋದು ನಾವು ಹೇಳ್ತೇವೆ. ನಾಮಾಭಿಮಾನಿ ಮೊದಲಾದ ದೇವತೆಗಳಲ್ಲಿಯೂ ಕೂಡ ಕೆಲವರನ್ನು ಬಿಟ್ಟು ಅಂತ ನಾವು ಅರ್ಥ ಹೇಳ್ಬೋದು. ಎಲ್ಲರಕ್ಕಿಂತಲೂ ಉತ್ತಮ ಅಂತಂದರೆ ಲಕ್ಷ್ಮೀನಾರಾಯಣರನ್ನು ಬಿಟ್ಟು ಬೇರೆಯವರಿಂದ ಉತ್ತಮ ಅಂತ ಹೇಗೆ ಹೇಳ್ತೀರೋ, ಇಲ್ಲಿಯೂ ಕೂಡ ವಾಗಭಿಮಾನಿಯನ್ನು ಬಿಟ್ಟು ಅಥವಾ ನಾಮಾಭಿಮಾನಿಯನ್ನು ಬಿಟ್ಟು ಸರ್ವರು ಅಂದರೆ ಈ ಕೆಲವರು ಮಾತ್ರ, ಈ ಕೆಲವರಿಂದ ಮಾತ್ರ ಪ್ರಾಣದೇವರು ಉತ್ತಮರು, ಹೀಗೂ ಅರ್ಥ ಹೇಳಬಹುದು. ನೋಡಿ, ಕತಿಪಯ ಅಧಿಕಾರಿ ವ್ಯತಿರಿಕ್ತ, ಕೆಲವು ಅಧಿಕಾರಿಗಳನ್ನು ಬಿಟ್ಟು ಒಂದು ಸಣ್ಣ ಗುಂಪನ್ನು ಮಾತ್ರ ಇಟ್ಟುಕೊಂಡು ಇವರಿಗಿಂತಲೂ ಉತ್ತಮ, ಹಿಂಗೂ ಹೇಳಲಿಕ್ಕೆ ಬರ್ತದೆ. ಲಕ್ಷ್ಮೀನಾರಾಯಣರನ್ನು ಮಾತ್ರ
ಪುತ್ರ ಬಿಟ್ಟು ಉಳಿದವರಕ್ಕಿಂತಲೂ ಉತ್ತಮ ಅಂತ ಹಿಂಗೇನು ಅರ್ಥ ಹೇಳಲಿಕ್ಕೆ ಬರಲ್ಲ. ಗೊತ್ತಾಯ್ತಲ್ಲ, ಸರ್ವಾರ್ಥಸ್ಯಾಪಿ ವಕ್ತುಂ ಶಕ್ಯತ್ವ ತತಃ ನ ಏತಶ್ರುತ್ಯ ಪ್ರಾಣಾದುತ್ತಮ ಅಧಿಕಾರಿಣ ಭಾವ ನ ಸಿದ್ಧ್ಯತಿ ಇತಿ ಭಾವ. ಆದ್ದರಿಂದ ಪ್ರಾಣೋವಾವ ಸರ್ವೇಭ್ಯೋ ಭೂಯಾನ್ ಎಂಬ ಈ ಶ್ರುತಿಯಿಂದ ಪ್ರಾಣದೇವರಕ್ಕಿಂತ ಇನ್ನೊಬ್ಬ ಉತ್ತಮಾಧಿಕಾರಿ ಇಲ್ಲ ಎಂಬ ವಿಚಾರ ಈ ಶ್ರುತಿಯಿಂದ ಸಿದ್ಧವಾಗಲ್ಲ, ಸಂದಿಗ್ಧವಾಯಿತು. ಆದ್ದರಿಂದ ಹಾಗಾದರೆ ಪ್ರಾಣದೇವರಕ್ಕಿಂತಲೂ ಇನ್ನೊಬ್ಬ ಉತ್ತಮ ಅಂದ್ರೆ ಅಭಿಪ್ರಾಯ ಅರ್ಥ ಏನು ಅಂತಂದ್ರೆ, ಪರಿಹಾರ ಅಂಶಂ ವ್ಯಾಚಷ್ಟೇ, ಇದಕ್ಕೇನು ಪರಿಹಾರ? ಅದನ್ನು ಆಚಾರ್ಯ ಇತಿಚೇನ್ನ ಶ್ರುತ್ಯುಪದುಷ್ಟವತ ಉಪಪತ್ತೆ, ಶ್ರುತಿಯಲ್ಲಿ ಹೇಳಿದಂತೆ ನಾವು ಚಿಂತನೆ ಮಾಡಬೇಕು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಈಯದಾಮನನಾಧಿಕರಣದ ಕೊನೆಯ ಪ್ಯಾರ ತತ್ವಪ್ರಕಾಶಕ ನೋಡಿ ಅಂತಾರೆ, ಯುಕ್ತಮೇವ ಏತಶ್ರುತ್ಯ ಪ್ರಾಣಾದುತ್ತಮ ಅಧಿಕಾರ್ಯಭಾವ ಸಾಧನಂ ಪ್ರಾಣೋವಾ ಸರ್ವೇಭ್ಯೋ ಭೂಯಾನ್ ಎಂಬ ಕೌಂಠರವ್ಯ ಶ್ರುತಿಯಿಂದ ಪ್ರಾಣದೇವರಕ್ಕಿಂತಲೂ ಇನ್ನೊಬ್ಬ ಉತ್ತಮ ಅಧಿಕಾರಿ ಇಲ್ಲ ಅಂತ ಹೇಳಿದ್ದು ಅತ್ಯಂತ ಯುಕ್ತವೇ, ಇದು ಕೂಡುತ್ತದೆ, ಅವಶ್ಯವಾಗಿ ಇದು ಯುಕ್ತವೇ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ಯುಕ್ತಮೇವ ಏತಶ್ರುತ್ಯ ಪ್ರಾಣಾದುತ್ತಮಾಧಿಕಾರಿ ಅಭಾವ ಸಾಧನ. ಯಾಕೆ? ಸರ್ವಶಬ್ದಸ್ಯ ಸಂಕುಚಿತಾರ್ಥತ್ವಾತ್ ಪ್ರಾಣೇ, ಅಲ್ಲಿ ಪ್ರಾಣೋವಾವ ಸರ್ವೇಭ್ಯೋ ಭೂಯಾನ್, ಪ್ರಾಣದೇವರೇ ಎಲ್ಲರಕ್ಕಿಂತಲೂ ಉತ್ತಮ ಅಂದರೆ ಎಲ್ಲರೂ ಎಂಬ ಶಬ್ದ ಕಲಿ ಸಂಕೋಚ ಹೇಳಬಹುದು, ಸಂಕೋಚ ಮಾಡಬಹುದು, ಇಲ್ಲ ಸಂಕೋಚ ಮಾಡಿಬಿಟ್ರೆ ನಚ ಉಕ್ತ ದೋಷ ಪ್ರಾಪ್ತಿ. ಲಕ್ಷ್ಮೀನಾರಾಯಣರನ್ನು ಬಿಟ್ಟು ಉತ್ತಮರು ಅಂತ ನೀವು ಅಷ್ಟೇ ಅರ್ಥ ಸಂಕೋಚ ಮಾಡೋದಾದರೆ, ನಾಮಾಭಿಮಾನಿಯನ್ನು ಬಿಟ್ಟು ಅಥವಾ ವಾಗಭಿಮಾನಿಯನ್ನು ಬಿಟ್ಟು ಉಳಿದವರಕ್ಕಿಂತಲೂ ಉತ್ತಮ ಹಿಂಗೂ ಮಾಡಬಹುದಲ್ಲ ಅಂತ ಈ ರೀತಿ ನಮಗೆ ಸಂಶಯ ಬರುತ್ತದೆ ಅಂತಂದರೆ ಹಾಗಲ್ಲ. ನಚ ಉಕ್ತ ದೋಷ ಪ್ರಾಪ್ತಿ. ಯಾಕೆ? ಶ್ರುತ್ಯುಕ್ತ ಪ್ರಕಾರೇಣೈವ ಸಂಕೋಚ ಉಪಪತ್ತೇಹ ಇತಿ ಭಾವ. ನೋಡಿ, ಸರ್ವ ಶಬ್ದಕ್ಕೆ ಸಂಕೋಚ ಮಾಡೋದು ಹೇಗೆ ಬೇಕಾದಾಗೆ ಸಂಕೋಚ ಮಾಡಲಿಕ್ಕಾಗಲ್ಲ, ಶ್ರುತ್ಯುಕ್ತ ಪ್ರಕಾರದಿಂದಲೇ ಸಂಕೋಚ ಮಾಡಬೇಕು. ಶ್ರುತ್ಯುಕ್ತ ಪ್ರಕಾರದಿಂದ ಸಂಕೋಚ ಮಾಡಬೇಕೇ ಹೊರತು ಹೇಗೆ ಬೇಕಾದಾಗೆ ಸಂಕೋಚ ಮಾಡ್ತೀವಿ ಅಂದರೆ ನಡೆಯಲ್ಲ ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ಗೊತ್ತಾಯಿತು ಅಲ್ಲ, ಶ್ರುತ್ಯುಕ್ತ ಅಂದ್ರೆ ಶ್ರುತಿಯಲ್ಲಿ ಪ್ರಾಣದೇವರಕ್ಕಿಂತಲೂ ಉತ್ತಮರು ಇನ್ನೊಬ್ಬರು ಇಲ್ಲ ಅಂತಂದ್ರೆ ಲಕ್ಷ್ಮೀನಾರಾಯಣನ ಬಿಟ್ಟು ಅಧಿಕಾರಿ ವರ್ಗದಲ್ಲಿ ಎಲ್ಲರಕ್ಕಿಂತಲೂ ಪ್ರಾಣದೇವರು ಉತ್ತಮ, ಇಷ್ಟು ಶ್ರುತಿಯಿಂದ ನಮಗೆ ಸಿದ್ಧವಾಗುತ್ತದೆ ಅರ್ಥ. ಲಕ್ಷ್ಮೀನಾರಾಯಣರು ಅಧಿಕಾರಿ ವರ್ಗದಲ್ಲಿ ಸೇರೋದೇ ಇಲ್ಲ, ಅದೇ ಅಧಿಕಾರಿ ವರ್ಗದಲ್ಲಿ ಎಲ್ಲರಕ್ಕಿಂತಲೂ ಉತ್ತಮರು ಅಂತ ಈ ರೀತಿ ಶ್ರುತಿಯಿಂದ ನಾವು ಅವಶ್ಯವಾಗಿ ಅರ್ಥವನ್ನು ಹೇಳಬಹುದು ಅಂತ ಅಭಿಪ್ರಾಯವನ್ನು ತಿಳಿಯಬಹುದು. ಏನು ನೋಡಿ, ಕಿಂ ತತ್ ಶ್ರುತ್ಯುಪದಿಷ್ಟಂ ಇತ್ಯತಃ ಆಹ ಅನ್ಯೇಭ್ಯಃ ಇತಿ. ಶ್ರುತಿಯಿಂದ ಯಾವ ರೀತಿ ನಮಗೆ ಅರ್ಥ ತಿಳಿಯಲ್ಪಡುತ್ತದೋ, ಶ್ರುತಿಯಲ್ಲಿ ಹೇಗೆ ಹೇಳಿದ್ದಾರೋ ಆ ರೀತಿ ನಾವು ಸರ್ವ ಶಬ್ದಕ್ಕೆ ಅರ್ಥ ಸಂಕೋಚ ಮಾಡಿ ತಿಳಿಯಬೇಕು ಅಂದ್ರೆ ಏನು ಹೇಳಿದ್ದಾರೆ ಶ್ರುತಿಯಲ್ಲಿ, ಶ್ರುತಿಯಲ್ಲಿ ಏನು ಉಪದೇಶ ಮಾಡಿದ್ದಾರಪ್ಪ? ಅದಕ್ಕೆ ಆಚಾರ್ಯರು ಬರೆದಿದ್ದಾರೆ ಭಾಷ್ಯ, ಅನ್ಯೇಭ್ಯಃ ಪ್ರಾಣಸ್ಯ ಉತ್ತಮತ್ವಂ ತಸ್ಮಾತ್ ಪರಮಾತ್ಮನಃ ಹಿ ಉಪದಿಷ್ಟಂ. ನೋಡಿ ಬರೀತಾ ಇದ್ದಾರೆ, ಅಂದರೆ ಸರ್ವೇಭ್ಯಃ ಪ್ರಾಣಸ್ಯ, ಅಧಿಕಾರಿ ವರ್ಗದಲ್ಲಿ ಎಲ್ಲರಕ್ಕಿಂತಲೂ ಪ್ರಾಣದೇವರಿಗೆ ಉತ್ತಮತ್ವ ಹೇಳಿದ್ದಾರೆ. ತಸ್ಮಾಚ್ಚ ವಿಷ್ಣೋಹ ಉತ್ತಮತ್ವಮ್ಮ, ಆ ಪ್ರಾಣದೇವರಕ್ಕಿಂತಲೂ ಉತ್ತಮತ್ವ ವಿಷ್ಣುವಿಗೆ. ಎಲ್ಲರಕ್ಕಿಂತಲೂ ಉತ್ತಮರು ಪ್ರಾಣದೇವರು, ಪ್ರಾಣದೇವರಕ್ಕಿಂತಲೂ ಉತ್ತಮರಾದವರು ವಿಷ್ಣು. ಹೆಂಗೆ ವಿಷ್ಣೋಹ ಉತ್ತಮತ್ವಂ ಛಂದೋಗ ಶ್ರುತವು ಉಕ್ತಂ, ಛಾಂದೋಗ್ಯೋಪನಿಷತ್ತಿನಲ್ಲಿ ಹೀಗೆ ಹೇಳಿದ್ದಾರೆ ಅಂತ ನಾವು ತಿಳಿಯಬೇಕು. ಅತಃ ಆದ್ದರಿಂದ ವಿಷ್ಣು ವ್ಯತಿರಿಕ್ತ ಸರ್ವಾರ್ಥತ್ವಂ ಶ್ರುತೇ ಸ್ಯಾತ್ ನ ಅನ್ಯಥಾ. ಲಕ್ಷ್ಮೀನಾರಾಯಣರನ್ನು ಬಿಟ್ಟು ಉಳಿದ ಎಲ್ಲರಿಂದಲೂ ಉತ್ತಮ ಅಂಬ ಅರ್ಥವೇ ಆ ಛಾಂದೋಗ್ಯೋಪನಿಷತ್ತಿನ ಮಾತಿಗೆ ಮಾಡಬೇಕೇ ಹೊರತು ಬೇರೆ ಯಾವುದೋ ರೀತಿಯಾಗಿ ಅರ್ಥವನ್ನು ಮಾಡತಕ್ಕಂಥದ್ದಲ್ಲ, ತಿಳಿಯತಕ್ಕಂಥದ್ದಲ್ಲ. ನ ಅನ್ಯಥಾ ಇತಿ ಭಾವ. ಏನಾಯ್ತು ಹಾಗಾದ್ರೆ, ಅತಃ ಅಧಿಕಾರಿಣಾಂ ಪ್ರಾಣಾವಸಾನತ್ವಾ. ಆದ್ದರಿಂದ ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರೇ ಕೊನೆ, ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರೇ ಉತ್ತಮರು, ಆ ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರಕ್ಕಿಂತಲೂ ಉತ್ತಮ ವ್ಯಕ್ತಿ ಇನ್ನೊಬ್ಬ ಇಲ್ಲ. ಆದ್ದರಿಂದ ಸಯೇವ ಸರ್ವಗುಣೋಪಾಸ್ತಿ ಯೋಗ್ಯ, ಆ ಪ್ರಾಣದೇವರ ಸಮಾನರಾದ ಚತುರ್ಮುಖ ಬ್ರಹ್ಮದೇವರೇ ಸರ್ವ ಗುಣಗಳನ್ನು ಉಪಾಸನೆ ಮಾಡುವ ಯೋಗ್ಯತೆ ಉಳ್ಳವರು
ಎಂಬ ವಿಚಾರ ಸಿದ್ಧವಾಯಿತು. ಇತಿ ಸಿದ್ಧಂ ಅಂಥೇಳಿ ಏರಾಮನನಾಧಿಕರಣದ ವಿಚಾರವನ್ನ ಇಲ್ಲಿ ಮುಕ್ತಾಯ ಮಾಡಿದ್ದಾರೆ. ಹಿಂದೆ ಮಾತು ಬಂತು ನೋಡಿ, ತ್ರಿವಿಕ್ರಮ ಪಂಡಿತಾಚಾರ್ಯರು ಈ ವಚನವನ್ನು ಹೇಳಿದ್ದಾರೆ. ಏನು? ಉಷಾ ಸ್ವಾಹಾಚ ಪರ್ಜನ್ಯೋ ಮಿತ್ರೋಗ್ನಿರ್ವರುಣೋ ವಿದುಹು ಪ್ರಭೋ ಅನಿರುದ್ಧಶ್ಚ ಇಂದ್ರೋ ಮೇ ರುದ್ರ ಇಂದ್ರೋ ಮೇ ರುದ್ರವಾಣಿ ರುದ್ರೋ ಪ್ರಭೋ ಅನಿರುದ್ಧ ಇಂದ್ರೋ ಮೇ ರುದ್ರೋ ವಾಣಿ ಚ ಮಾರುತಃ ಉತ್ತರೋತರತಸ್ತ್ವೇತೆ ಗುಣೈಸರ್ವೈಶ್ಚ ಮುಕ್ತಿಗಾಹ. ನ್ಯಾಯಸುದಯ ಏದಾಮರಣಾಧಿಕರಣದ ಪಾಠದಲ್ಲಿ ಈ ವಿಚಾರ ಕೇಳಿದ್ದೇವೆ. ಮೊದಲು ನಾಮಾಭಿಮಾನಿ ಉಷಾ, ಆಮೇಲೆ ಅಗ್ನಿದೇವರ ಹೆಂಡತಿ ಸ್ವಾಹ, ಆಮೇಲೆ ಪರ್ಜನ್ಯ ನಾಮಕ ಆದಿತ್ಯ, ಆಮೇಲೆ ಮಿತ್ರ ನಾಮಕ ಆದಿತ್ಯ, ಆಮೇಲೆ ಅಗ್ನಿದೇವರು ವರುಣದೇವರು, ವಿಧು ಅಂದರೆ ಅಲ್ಲಿ ಚಂದ್ರ, ಆಮೇಲೆ ಪ್ರವಾಹವಾಯು, ಆಮೇಲೆ ಅನಿರುದ್ಧ, ಇಂದ್ರದೇವರು, ಉಮಾದೇವಿಯರು, ಆಮೇಲೆ ರುದ್ರದೇವರು, ಆಮೇಲೆ ವಾಣಿ ಸರಸ್ವತಿ ಭಾರತೀಯರು, ಆಮೇಲೆ ಚತುರ್ಮುಖ ಬ್ರಹ್ಮದೇವರು, ಆಮೇಲೆ ಅಂದರೆ ವಾಯುದೇವರು, ಚತುರ್ಮುಖ ಬ್ರಹ್ಮದೇವರು, ಆಮೇಲೆ ಲಕ್ಷ್ಮೀದೇವಿ, ಆಮೇಲೆ ಪರಮಾತ್ಮ. ಇತಿ ಉತ್ತರೋತ್ತರ ತಸ್ತ್ವೇತೆ ಗುಣೈ ಸರ್ವೈಶ್ಚ ಮುಕ್ತಿಗಾಹ. ಈ ರೀತಿ ಉತ್ತರೋತ್ತರವಾಗಿ ನೂರು ನೂರು ಪಟ್ಟು ಹೆಚ್ಚು ಗುಣವುಳ್ಳವರು ಅವರೆಲ್ಲರೂ ಎಂಬ ಈ ಎಲ್ಲ ವಿಚಾರವನ್ನು ಹಿಂದೆ ಆ ಶ್ರುತಿಸ್ಮೃತಿ ಪ್ರಮಾಣ ಕೊಟ್ಟು ಸಮರ್ಥನೆ ಮಾಡಿದ್ದಾರೆ. ಈ ವಿಚಾರ ಸುಧೆಯಲ್ಲಿ ನಾವು ಚೆನ್ನಾಗಿ ಸ್ಪಷ್ಟವಾಗಿ ತಿಳಿದು ಇಡೀ ಆ ತಾರತಮ್ಯ ಕ್ರಮವನ್ನು ತಿಳಿದಿದ್ದೇವೆ. ಇಷ್ಟು ಅಂತೂ ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರೇ ಉತ್ತಮರು, ಅವರೇ ಕೊನೆ. ಇಷ್ಟು ಹೇಳಿ ಮುಂದೆ ವ್ಯತಿಹಾರಾಧಿಕರಣ ಅಂತ ಬರುತ್ತದೆ. ವ್ಯತಿಹಾರಾಧಿಕರಣ ಅಂತ ಅಧಿಕಾರಿ ವರ್ಗದಲ್ಲಿ ಎಲ್ಲರಕ್ಕಿಂತಲೂ ಪ್ರಾಣದೇವರೇ ಉತ್ತಮರು. ಅನಂತರದಲ್ಲಿ ಬರತಕ್ಕಂಥ ವಿಚಾರ, ಪ್ರಾಣದೇವರಕ್ಕಿಂತಲೂ ಉತ್ತಮ ಇನ್ನೊಬ್ಬ ಯಾರು? ಅಧಿಕಾರಿ ವರ್ಗ ಬಿಟ್ಟು ಅಂದರೆ ಪರಮಾತ್ಮ ಪ್ರಾಣದೇವರಕ್ಕಿಂತಲೂ ಉತ್ತಮನಾಗಿ ಇನ್ನೊಬ್ಬ ಇದ್ದಾನೆ ಎಂಬ ವಿಚಾರವನ್ನು ತಿಳಿಸಿಕೊಡ್ತಾ ಇದ್ದಾರೆ ಈ 22ನೇ ಅಧಿಕರಣ ಉಪಾಸನಾ ಪಾದದಲ್ಲಿ. ಪರಮಾತ್ಮ ಪ್ರಾಣದೇವರಕ್ಕಿಂತಲೂ ಅಧಿಕನಾಗಿದ್ದಾನೆ ಎಂಬ ವಿಚಾರ 22ನೇ ಅಧಿಕರಣ ವ್ಯತಿಹಾರಾಧಿಕರಣದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ತತ್ವಪ್ರಕಾಶಕ ವಾಕ್ಯ ನೋಡಿ, ಅತ್ರ ಭಗವದ್ಞಾನ ಸಾಧನ ಉಪಾಸನಾಧಿಕಾರಿಣ. ಭಗವಂತನ ಜ್ಞಾನಕ್ಕೆ ಸಾಧನವಾದದ್ದು ಉಪಾಸನೆ. ಆ ಉಪಾಸನೆ ಮಾಡುವ ಅಧಿಕಾರಿಗಳ ಮಧ್ಯದಲ್ಲಿ ಪ್ರಾಣಾತ್ ಪರಮೇಶ್ವರಸ್ಯ ಉತ್ತಮತ್ವ ಸಮರ್ಥನಾತ್ ಅಸ್ತಿ ಶಾಸ್ತ್ರಾದಿ ಸಂಗತಿ. ಪ್ರಾಣದೇವರಕ್ಕಿಂತಲೂ ಪರಮಾತ್ಮ ಉತ್ತಮ ಎಂಬ ವಿಚಾರವನ್ನು ಈ ವ್ಯತಿಹಾರಾಧಿಕರಣದಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಶಾಸ್ತ್ರಾದಿ ಸಂಗತಿಗಳು ಬಂತು. ನೋಡಿ, ಹಿಂದೆ ಹೇಳಿದ್ದೇನೆ, ಇವತ್ತು ಇನ್ನೊಂದು ಬಾರಿ ಮತ್ತೆ ಹೇಳ್ತೇನೆ. ಶಾಸ್ತ್ರ ಸಂಗತಿ ಯಾವಾಗ ಬರುತ್ತದೆ ಅಂದರೆ ಪರಮಾತ್ಮನ ಬಗ್ಗೆ, ಪರಬ್ರಹ್ಮನ ಬಗ್ಗೆ ವಿಷಯವನ್ನು ನಿರೂಪಣೆ ಮಾಡಿದಾಗ ಶಾಸ್ತ್ರ ಸಂಗತಿ. ಪ್ರಾಣದೇವರಕ್ಕಿಂತಲೂ ಪರಮಾತ್ಮನಿಗೆ ಉತ್ತಮತ್ವ ಇದೆ ಅಂತ ಈ ಅಧಿಕರಣದಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಶಾಸ್ತ್ರವಾಯಿತು, ಶಾಸ್ತ್ರ ಸಂಗತಿ. ಅಧ್ಯಾಯ ಸಂಗತಿ ಇದು ಸಾಧನಾಧ್ಯಾಯ. ನೋಡಿ, ಭಗವಂತನ ಅಪರೋಕ್ಷ ಜ್ಞಾನಕ್ಕೆ ಸಾಧನವಾದದ್ದು ಉಪಾಸನೆ. ಆ ಉಪಾಸನೆಯ ವಿಚಾರದಲ್ಲಿ ಉಪಾಸನೆ ಮಾಡುವ ಅಧಿಕಾರಿಗಳ ಮಧ್ಯದಲ್ಲಿ ಪ್ರಾಣದೇವರು ಉತ್ತಮರು, ಆ ಪ್ರಾಣದೇವರಕ್ಕಿಂತಲೂ ಪರಮಾತ್ಮ ಉತ್ತಮ ಅಂತೂ ಸಾಧನಾಧ್ಯಾಯದ ಸಂಬಂಧಪಟ್ಟ ವಿಚಾರವೇ ಸಾಧನಾಧ್ಯಾಯದ ಸಂಗತಿ. ಆಮೇಲೆ ಉಪಾಸನಾ ಪಾದ, ಉಪಾಸನೆಯ ಅಧಿಕಾರಿಗಳ ಮಧ್ಯದಲ್ಲಿ ಪ್ರಾಣದೇವರೇ ಉತ್ತಮರು ಅಂತ ಹೇಳಿ ಆ ಪ್ರಾಣದೇವರಿಗೂ ಉತ್ತಮ ವ್ಯಕ್ತಿ ವಿಷ್ಣು ಅಂತ ಹೇಳ್ತಾ ಇದ್ದಾರೆ. ಪಾದ ಸಂಗತಿಯೂ ಬರುತ್ತದೆ. ಹಿಂದಿನ ಅಧಿಕರಣ ಸಂಗತಿ, ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರೇ ಉತ್ತಮರು ಅಂತ ಹೇಳಿ, ಮುಂದೆ ಅಧಿಕಾರಿ ವರ್ಗ ಆದ ಮೇಲೆ ಆ ಪ್ರಾಣದೇವರಕ್ಕಿಂತಲೂ ಉತ್ತಮರು ಯಾರು? ಅದು ಪರಮಾತ್ಮ ಎಂಬ ವಿಚಾರ ಹೇಳಬೇಕಾಗಿತ್ತು. ಅದಕ್ಕಾಗಿ ಇಲ್ಲಿ ಅಧಿಕರಣ ಸಂಗತಿಯು ಬರುತ್ತದೆ. ಒಂದು ಮಾತು ಹೇಳ್ತಾರೆ ತತ್ವಪ್ರಕಾಶಕ ಟೀಕಾರಾಯರು, ಮುಂದೆ ಬರೀತಾರೆ, ಅನ್ಯಥಾ ಉಪಾಸನ ಅಯೋಗಾತ್ ಸಮರ್ಥನೀಯಂ. ಒಂದು ವೇಳೆ ಪ್ರಾಣದೇವರಕ್ಕಿಂತಲೂ ಪರಮಾತ್ಮ ಉತ್ತಮ ಅಲ್ಲ ಅಂತಾಗಿಬಿಟ್ರೆ ಆ ಪರಮಾತ್ಮನ ಉಪಾಸನೆ ಮಾಡೋದೇ ಸರಿ ಹೋಗೋದಿಲ್ಲ. ಮುಖ್ಯವಾಗಿ ಉಪಾಸನೆ ಯಾರು ಉಪಾಸನೆ? ಅದು ಭಗವದ್ ಉಪಾಸನೆ. ಚತುರ್ಮುಖ ಬ್ರಹ್ಮದೇವರು ಪರಮಾತ್ಮನನ್ನು ಉಪಾಸನೆ ಮಾಡ್ತಾ ಇದ್ದಾರೆ ಅಂತ ಈ ವಿಷಯ ಸಿದ್ಧವಾಗಬೇಕಾದ್ರೆ ಪ್ರಮಾಣಗಳಿಂದ ಚತುರ್ಮುಖ ಬ್ರಹ್ಮದೇವರು, ಪ್ರಾಣದೇವರು, ಎಲ್ಲ ದೇವತೆಗಳು ಪರಮಾತ್ಮನ ಉಪಾಸನೆ ಮಾಡ್ತಾರೆ ಅಂತ ಇದೆ. ಹಾಗಾದ್ರೆ ಈ ಉಪಾಸನೆ ಎಂಬುದು ಕೂಡಬೇಕಾದ್ರೆ, ಪರಮಾತ್ಮನ ಉಪಾಸನೆ ಪ್ರಾಣದೇವರು ಬ್ರಹ್ಮದೇವರು ಮಾಡಬೇಕಾದ್ರೆ ಆ ಪ್ರಾಣದೇವರಕ್ಕಿಂತಲೂ ಪರಮಾತ್ಮ ಉತ್ತಮನಾಗಬೇಕು ತಾನೆ. ಒಂದು ವೇಳೆ ಪ್ರಾಣದೇವರಕ್ಕಿಂತಲೂ ಪರಮಾತ್ಮ ಉತ್ತಮ ಅಲ್ಲ ಅಂದರೆ, ಅವರಿಗಿಂತಲೂ ಉತ್ತಮನಲ್ಲದ ವ್ಯಕ್ತಿಯ ಉಪಾಸನೆ ಪ್ರಾಣದೇವರಾದರೂ ಹೇಗೆ ಮಾಡ್ತಾರೆ? ಮಾಡಲಿಕ್ಕಾಗಲ್ಲ. ಅನ್ಯಥಾ ಉಪಾಸನ ಅಯೋಗ. ಆದ್ದರಿಂದ ಸಮರ್ಥನೀಯಂ,
ಪ್ರಾಣದೇವರಕ್ಕಿಂತಲೂ ಪರಮಾತ್ಮನಿಗೆ ಉತ್ತಮತ್ವವನ್ನು ನಾವು ಅವಶ್ಯವಾಗಿ ಸಮರ್ಥನೆ ಮಾಡಬೇಕಾಗಿದೆ. ಪ್ರಕೃತಃ ವಿಷ್ಣುರೇವ ಅತ್ರ ವಿಷಯ. ಈ ವ್ಯತಿಹಾರಾಧಿಕರಣಕ್ಕೆ ವಿಷ್ಣುನೇ ಇಲ್ಲಿ ವಿಷಯ. ಸಂದೇಹ ಏನಪ್ಪ, ಪ್ರಾಣಾದುತ್ತಮ ನವಾ ಇತಿ ಸಂದೇಹ. ಈ ಪರಮಾತ್ಮ ಪ್ರಾಣದೇವರಕ್ಕಿಂತಲೂ ಉತ್ತಮ ಹೌದೋ ಅಲ್ಲವೋ ಸಂದೇಹ. ಯಾತಕ್ಕೆ ಸಂದೇಹ ಬಂತು ಅಂದರೆ, ಪ್ರಾಣಸ್ಯ ಹಿರಣ್ಯ ಗರ್ಭತ್ವಾತ್ ವಿಪ್ರತಿಪತ್ತಿ ಸಂದೇಹ ಬೀಜಂ. ನೋಡಿ ಇಲ್ಲಿ ಕೆಲವು ಕಡೆ ಹರಿಹರ ಹಿರಣ್ಯ ಗರ್ಭರಿಗೆ ಕೆಲವರು ಸಮತ್ವವನ್ನು ಹೇಳ್ತಾ ಇದ್ದಾರೆ, ವಿಪ್ರತಿಪತ್ತಿ ಉಂಟು. ಗೊತ್ತಾಯ್ತಲ್ಲ, ವಿಪ್ರತಿಪತ್ತಿ ಎಂಬುದು ಉಂಟು ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ವಿಪ್ರತಿಪತ್ತಿ ಉಂಟು ಅಂದರೆ ಹರಿಹರ ಹಿರಣ್ಯ ಗರ್ಭರು ಅಂತ ಕರೀತೇವೋ, ಇಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರರು ಸಮರು ಅಂತೂ ಕೆಲವರು ಹೇಳ್ತಾರೆ. ಇದರ ಜೊತೆಗೆ ಹರಿಹರ ಹಿರಣ್ಯ ಗರ್ಭರು ಸಮರು ಅಂತ ಹೇಳೋದ್ರಿಂದ ಅಂದರೆ ಹರಿಹರ ಹಿರಣ್ಯ ಗರ್ಭರಲ್ಲಿ ಭೇದ ಇಲ್ಲ, ಭೇದ ಇದೆ, ಒಂದು ವಿಪ್ರತಿಪತ್ತಿ ಇದೆ ಅಂದ ಮೇಲೆ ವಿಷ್ಣು ಪ್ರಾಣದೇವರಕ್ಕಿಂತಲೂ ಉತ್ತಮ ಹೌದೋ ಅಲ್ವೋ ಸಂದೇಹ ಒಂದು. ಜೊತೆಗೆ ಪ್ರಾಣನಿಗೆ ಹಿರಣ್ಯ ಗರ್ಭತ್ವವನ್ನು ಹೇಳಿದ್ದಾರೆ. ಹಿರಣ್ಯ ಗರ್ಭ ಅಂದರೆ ಯಾರು, ಮುಖ್ಯ ಪ್ರಾಣನೇ ಹಿರಣ್ಯ ಗರ್ಭ ಅಂತಲೂ ಹೀಗೆ ಹೇಳಿದ್ದಾರೆ. ಈ ರೀತಿ ಹೇಳಿದ್ದರಿಂದಲೂ ಕೂಡ ಇಲ್ಲಿ ಸಂದೇಹಕ್ಕೆ ಅವಕಾಶ. ಅಂದರೆ ವಾದಿಗಳ ಮಧ್ಯದಲ್ಲಿ, ಬ್ರಹ್ಮ ವಿಷ್ಣು ಮಹೇಶ್ವರರ ಮಧ್ಯದಲ್ಲಿ ಭೇದ ಅಭೇದದ ವಿಚಾರದಲ್ಲಿ ವಿಪ್ರತಿಪತ್ತಿ ಇದೆ. ಆದ್ದರಿಂದ ಈ ವಿಷ್ಣು ಪ್ರಾಣದೇವರಕ್ಕಿಂತಲೂ ಉತ್ತಮ ಹೌದೋ ಅಲ್ವೋ ಸಂದೇಹ ಒಂದು, ವಿಪ್ರತಿಪತ್ತಿ. ಮತ್ತು ಪ್ರಾಣನಿಗೆ ಹಿರಣ್ಯ ಗರ್ಭತ್ವವನ್ನು ಹೇಳಿದ್ದಾರೆ. ಹೀಗೆ ವಿಪ್ರತಿಪತ್ತಿ ಇರೋದರಿಂದ ಸಂದೇಹ ಬರುತ್ತದೆ. ಪೂರ್ವಪಕ್ಷ ಯತಿ ನ ಇತಿ ನೇತಿ. ಪೂರ್ವ ಪಕ್ಷಿಗಳು ಏನು ಹೇಳ್ತಾ ಇದ್ದಾರೆ, ನ ವಿಷ್ಣು ಪ್ರಾಣಾದುತ್ತಮತ್ವಂ, ಪ್ರಾಣದೇವರಕ್ಕಿಂತ ವಿಷ್ಣುವಿಗೆ ಉತ್ತಮತ್ವ ಇಲ್ಲ. ವಿಷ್ಣೋ ಪ್ರಾಣಾದುತ್ತಮತ್ವಂ ನ, ವಿಷ್ಣುವಿಗೆ ಪ್ರಾಣದೇವರಕ್ಕಿಂತಲೂ ಸರ್ವಥ ಉತ್ತಮತ್ವ ಇಲ್ಲ ಅಂತ ಪೂರ್ವ ಪಕ್ಷ. ಯಾತಕ್ಕೆ ಛಂದೋಗ ಶ್ರುತೌ, ಛಾಂದೋಗ್ಯೋಪನಿಷತ್ತಿನಲ್ಲಿ ಹೇಳಿದ್ದಾರಲ್ರಿ. ನಾವು ಕೇಳಬಹುದು ಪೂರ್ವ ಪಕ್ಷಿಗಳಿಗೆ ಏನಂತ, ಪ್ರಾಣಸ್ಯವ ಸರ್ವೋತ್ತಮತ್ವೇನ ಉಕ್ತತ್ವಾತ್, ಅವರ ಅಭಿಪ್ರಾಯ. ಛಾಂದೋಗ್ಯೋಪನಿಷತ್ತಿನಲ್ಲಿ ಪ್ರಾಣನಿಗೇನೇ ಸರ್ವೋತ್ತಮತ್ವೇನ ಹೇಳಲ್ಪಟ್ಟಿದೆ, ಪ್ರಾಣನೇ ಎಲ್ಲರಕ್ಕಿಂತಲೂ ಸರ್ವೋತ್ತಮ. ಅಥ ಉಚ್ಚೇತ, ಹಿಂಗ್ ಕೇಳ್ಬೋದು, ಪ್ರಾಣಾನಂತರಮಪಿ, ಪ್ರಾಣದೇವರ ನಂತರದಲ್ಲಿಯೂ ಕೂಡ, ಏಷತುವಾ ಅತಿವದತಿ ಯಸ್ ಸತ್ತೇನ ಅತಿವದತಿ ಇತಿ ಸತ್ಯಪದೇನ ಉದಿತಸ್ಯ ವಿಷ್ಣೋ ಆಧಿಕ್ಯ ಮುಚ್ಯತೆ ಇತಿ. ನಾವು ಕೇಳ್ಬೋದು ಛಾಂದೋಗ್ಯೋಪನಿಷತ್ತಿನಲ್ಲಿ ಪ್ರಾಣದೇವರಿಗೆ ಸರ್ವೋತ್ತಮತ್ವ ಹೇಳಿದ್ದಾರೆ ಅಂತಂದ್ರೆ, ಆದರೆ ಮುಂದಿನ ವಾಕ್ಯಗಳಲ್ಲಿ ಏಷತುವಾ ಅತಿವದತಿ ಯಸ್ ಸತ್ತೇನಾತಿವದತಿ ಎಂಬ ಛಾಂದೋಗ್ಯೋಪನಿಷತ್ತಿನ ಆ ವಾಕ್ಯದಲ್ಲಿ ಸತ್ಯಪದೋದಿತನಾದ ವಿಷ್ಣುವಿಗೆ ಪ್ರಾಣದೇವರಕ್ಕಿಂತಲೂ ಆಧಿಕ್ಯ ಉತ್ತಮತ್ವ ಹೇಳಿದ್ದಾರಲ್ಲ ಅಂತ ನಾವು ಪ್ರಶ್ನೆ ಮಾಡಿದರೆ, ಮೈವಂ ಮಾಯೇವಂ, ಹೀಗೆ ತಿಳಿಯಬೇಡಿ ಅಂತ ಪೂರ್ವ ಪಕ್ಷ. ಯಾಕೆ ನೋಡಿ, ಅಸ್ತಿ ಭಗವ ಪ್ರಾಣಾದ್ ಭೂಯ ಇತಿ ಪ್ರಾಣಾದ್ವಾಯ ಭೂಯೋ ಅಸ್ತಿ ಇತಿ ತನ್ಮೇ ಭವಾನ್ ಬ್ರವೀತು ಇತಿ ಸತ್ಯಂ ವಾವ ಪ್ರಾಣಾದ್ ಭೂಯ ಇತಿ ಪ್ರಕರಣಾಂತರವತ ಪ್ರಶ್ನ ಪ್ರತಿವಚನ ಅಭಾವಾತ್. ನೋಡಿ ಇಲ್ಲೊಂದು ಮಾತಾಡ್ತಾ ಇದ್ದಾರೆ ಏನು ಅಂತಂದರೆ, ಛಾಂದೋಗ್ಯೋಪನಿಷತ್ತಿನಲ್ಲಿ ಪ್ರಾಣದೇವರಕ್ಕಿಂತಲೂ ವಿಷ್ಣುವಿಗೆ ಉತ್ತಮತ್ವ ಹೇಳಿದ್ದಾರಲ್ಲ ಅಂತ ಅನ್ನಬೇಡಿ. ಯಾತಕ್ಕೆ ಅಂದರೆ, ಬೇರೆ ದೇವತೆಗಳ ವಿಷಯದಲ್ಲಿ ಬಂದಂತೆ ಇಲ್ಲಿ ಪ್ರಶ್ನೋತ್ತರಗಳು ಕಂಡು ಬರೋದಿಲ್ಲ ಅಂತ ಅಭಿಪ್ರಾಯ. ಗೊತ್ತಾಯಿತು ಇಲ್ಲ. ಇತರವತ ಮುಂದೆ ಸೂತ್ರದಲ್ಲಿ ಒಂದು ಮಾತಿದೆ, ಓಂ ವ್ಯತಿಹಾರೋ ವಿಶಿಂಶಂತಿ ಹಿ ಇತರವತ. ಇತರವತ ಅಂಬೋದಕ್ಕೆ ಇಲ್ಲಿ ಮೊದಲು ಆ ಪೂರ್ವ ಪಕ್ಷಿಗಳು ಹೇಳ್ತಾ ಇದ್ದಾರೆ. ಇತರವತ ಎಂಬ ಸೂತ್ರದ ಶಬ್ದದಿಂದ ಅಲ್ಲಿ ಪೂರ್ವ ಪಕ್ಷ ಏನಪ್ಪ ಅಂತಂದ್ರೆ, ನೋಡಿ ಇಲ್ಲಿ ಬೇರೆ ದೇವತೆಗಳ ವಿಚಾರದಲ್ಲಿ ಹೇಗೆ ಪ್ರಶ್ನೋತ್ತರಗಳು ಬಂದಿವೆ ಅಂತ ಅಭಿಪ್ರಾಯ. ಗೊತ್ತಾಯಿತು ಇಲ್ಲಿ, ಬೇರೆ ದೇವತೆಗಳಕ್ಕಿಂತ, ಬೇರೆ ದೇವತೆಗಳ ವಿಚಾರದಲ್ಲಿ ಇವನಿಗಿಂತ ಇವನು ಯಾರು ಉತ್ತಮರು, ಇವನಿಗಿಂತ ಇವನು ಯಾರು ಉತ್ತಮರು ಅಂದರೆ ಇಂಥವ್ರಕ್ಕಿಂತ ಇಂಥವರು ಉತ್ತಮರು, ಹೀಗೆ ಪ್ರಶ್ನೆ ಉತ್ತರಗಳು ಬಂದಿದೆ. ಗೊತ್ತಾಯಿತೋ ಇಲ್ಲ. ಹಾಗೆ ಇಲ್ಲಿ ಪ್ರಾಣ ಮತ್ತು ವಿಷ್ಣುವಿನ ಮಧ್ಯದಲ್ಲಿ ಇವ್ರಿಗಿಂತ ಯಾರು ಉತ್ತಮರು ಅಂತ ಏನು ಪ್ರಶ್ನೋತ್ತರ ಇಲ್ಲೇ ಇಲ್ಲ, ವಿಷ್ಣುವಿಗಿಂತಲೂ ಪ್ರಾಣನೇ ಒಟ್ಟು ಉತ್ತಮ. ಗೊತ್ತಾಯಿತೋ ಇಲ್ಲ. ಆ ಪ್ರಶ್ನೋತ್ತರಗಳು ಏನಾದರೂ ಹಾಗಿದ್ದರೆ ನಾವು
ಪ್ರಾಣದೇವರಕ್ಕಿಂತ ಉತ್ತಮರು ಯಾರಪ್ಪ ಅಂದ್ರೆ ವಿಷ್ಣುನೇ ಉತ್ತಮ ಅಂತ ಹಿಂಗೆಲ್ಲ ತಿಳಿಯುತ್ತಿದ್ವಿ. ಬೇರೆ ದೇವತೆಗಳ ವಿಚಾರದಲ್ಲಿ ಪ್ರಶ್ನೋತ್ತರ ಇದ್ದಂತೆ ಪ್ರಾಣ ವಿಷ್ಣುವಿನ ವಿಚಾರದಲ್ಲಿ ಯಾವ ಪ್ರಶ್ನೋತ್ತರ ಇಲ್ಲಿ ಇಲ್ಲ. ಅಂದ ಮೇಲೆ ಪ್ರಾಣನಕ್ಕಿಂತಲೂ ವಿಷ್ಣು ಉತ್ತಮ ಅಂತ ತಿಳಿಯುವ ಅಗತ್ಯತೆ ಇಲ್ಲಿ ಇಲ್ಲ. ನೋಡಿ ತಿಳಿಸ್ಕೊಡ್ತಾ ಇದ್ದಾರೆ. ಅಸ್ತಿ ಭಗವಃ ಪ್ರಾಣಾದ್ ಭೂಯಃ ಇತಿ ಪ್ರಾಣಾದ್ವಾವ ಭೂಯೋ ಅಸ್ತಿ ತನ್ಮೇ ಭವಾನ್ ಬ್ರವೀತು. ನೋಡಿ, ಪ್ರಾಣದೇವರಕ್ಕಿಂತಲೂ ಉತ್ತಮರು ಯಾರಿದ್ದಾರೆ ನೀವು ನನಗೆ ಹೇಳಬೇಕು ಅಂತ. ಇತಿ ಸತ್ಯಂ ವಾವ ಪ್ರಾಣಾದ್ ಭೂಯಃ ಇತಿ ಪ್ರಕರಣಾಂತರವತ್. ಬೇರೆ ಪ್ರಕರಣಗಳಿದ್ದಂತೆ ಪ್ರಶ್ನ ಪ್ರತಿವಚನ ಅಭಾವ, ಪ್ರಾಣ ವಿಷ್ಣುವಿನ ಮಧ್ಯದಲ್ಲಿ ಈ ರೀತಿ ಪ್ರಶ್ನೋತ್ತರಗಳಿಲ್ಲ. ಬೇರೆ ದೇವತೆಗಳ ವಿಚಾರದಲ್ಲಿ ಇವ್ರಕ್ಕಿಂತ ಇವರು ಯಾರು ದೊಡ್ಡವರು ಪ್ರಶ್ನೆ ಬಂದರೆ ಇವ್ರಕ್ಕಿಂತ ಇವರು ದೊಡ್ಡವರು ಅಂತ ಅಲ್ಲಿ ಹೇಳಿದ್ದಾರೆ. ಹಿಂಗೆ ಪ್ರಾಣನಿಗಿಂತಲೂ ಯಾರು ದೊಡ್ಡವರು, ಪ್ರಾಣನಿಗಿಂತಲೂ ವಿಷ್ಣು ದೊಡ್ಡವನು, ಹಿಂಗೆ ಪ್ರಶ್ನೋತ್ತರ ಇಲ್ಲಿ ಇಲ್ಲವೇ ಇಲ್ಲ ಅಂತ. ಅದು ಬೇರೆ ಪ್ರಕರಣ. ಕಾರ್ಯ ವಿಶೇ ಕಾರಣ ವಿಶೇಷ ಮಂತರೇಣ ಪ್ರಕರಣ ಭೇದ ಕಲ್ಪನಾ ಅಯೋಗಾತ್ ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ಈ ರೀತಿ ಪ್ರಶ್ನೆ ಮತ್ತು ಪ್ರತಿವಾಕ್ಯಗಳಿದ್ದಾಗ ತಿಳಿಯಬಹುದಾಗಿತ್ತು, ಅದನ್ನು ಬೇರೆ ಪ್ರಕರಣ ಅಂತ ನಾವು ಹೇಳಬಹುದಾಗಿತ್ತು. ಯಾವ ವಿಶೇಷ ಕಾರಣ ಇಲ್ಲದೇ ಇದ್ದಾಗ ಪ್ರಾಣ ಪ್ರಕರಣಕ್ಕಿಂತಲೂ ಸತ್ಯ ಪ್ರಕರಣ ಎಂಬುದು ಇದು ಬೇರೆ ಪ್ರಕರಣ ಅಂತ ಹೇಳಬಾರದು ಅಂತ ಅಭಿಪ್ರಾಯ. ಗೊತ್ತಾಯಿತೋ ಇಲ್ಲ? ಅಂದರೆ ಪ್ರಾಣ ಪ್ರಕರಣವೇ ಬೇರೆ, ಸತ್ಯನಾಮಕ ವಿಷ್ಣುವಿನನ್ನು ಹೇಳೋ ಪ್ರಕರಣವೇ ಬೇರೆ. ಹಿಂಗೆ ಮಾಡಬೇಡ್ರಿ ಅಂದ ಅವನು. ಪ್ರಾಣ ಪ್ರಕರಣ, ಸತ್ಯ ಎಂಬ ಶಬ್ದ ಬಂದ ಈ ಪ್ರಕರಣ ಎಲ್ಲವೂ ಒಂದೇ. ಏಷ ತುವ ಅತಿ ವದತಿ ಯ ಸತ್ತೇನ ಅತಿ ವದತಿ. ಇದೆಲ್ಲವೂ ಬೇರೆ ಪ್ರಕರಣ ಏನಲ್ಲ, ಇದೆಲ್ಲ ಇಲ್ಲಿ ಪ್ರಾಣನ ಪ್ರಕರಣವೇ. ಕಾರಣ ವಿಶೇಷ ಇಲ್ಲದೇನೆ ಸುಮ್ಮ ಸುಮ್ಮನೆ ಪ್ರಾಣನ ಪ್ರಕರಣ ಒಂದು, ಸತ್ಯನಾಮಕ ಪರಮಾತ್ಮನ ಪ್ರಕರಣ ಒಂದು, ಹೀಗೆಲ್ಲ ಏನು ಹೇಳಬೇಡ್ರಿ ಅಂತ ಅವನು. ಸತ್ಯಪದೇನ ಪ್ರಾಣ ಏವ ಉಚ್ಚತೆ. ಹಾಗಾದ್ರೆ ಪ್ರಾಣನಕ್ಕಿಂತಲೂ ಸತ್ಯನೇ ಉತ್ತಮ ಅಂದರೆ ಅಲ್ಲಿ ಸತ್ಯಪದೇನ, ಅಲ್ಲಿಯೂ ಪ್ರಾಣನೇ ಹೇಳಲ್ಪಡ್ತಾನೆ ಅಂತ ಪೂರ್ವ ಪಕ್ಷಿಗಳು. ಸತ್ಯ ಅಂದರೆ ಅಲ್ಲಿ ಪ್ರಾಣ ಅಂತ ಅರ್ಥ. ಸತ್ಯಪದೇನ ಪ್ರಾಣ ಏವ ಉಚ್ಯತೆ. ಅತಃ ಏನಾಯ್ತು ಹಾಗಾದ್ರೆ, ಅತಃ ಪ್ರಾಣಾದ ಉತ್ತಮತ್ವ ಅಭಾವಾತ್. ವಿಷ್ಣುವಿಗೆ ಪ್ರಾಣನಕ್ಕಿಂತಲೂ ಉತ್ತಮತ್ವ ಇಲ್ಲ. ವಿಷ್ಣೋ ಪ್ರಾಣಾದ ಉತ್ತಮತ್ವ ಅಭಾವಾತ್ ನ ತದುಪಾಸನಂ ಸರ್ವೈಹಿ ಕಾರ್ಯಂ. ಆದ್ದರಿಂದ ವಿಷ್ಣುವಿನ ಉಪಾಸನೆ ಎಲ್ಲರೂ ಮಾಡಬೇಕು ಎಂಬುದೇನಿಲ್ಲ ಅಂತಿಷ್ಟು. ಹೀಗೆ ಪೂರ್ವ ಪಕ್ಷ ಬಂದರೆ ಪ್ರಾಣನಿಗಿಂತಲೂ ಉತ್ತಮ ಇನ್ನೊಬ್ಬ ವ್ಯಕ್ತಿ ಇಲ್ಲ, ಆ ವಿಷ್ಣುವಿನ ಉಪ ಅಂದರೆ ಪ್ರಾಣನಿಗಿಂತಲೂ ವಿಷ್ಣು ಉತ್ತಮನು ಎಂಬುದು ಇಲ್ಲವೇ ಇಲ್ಲ. ಅಂದಮೇಲೆ ವಿಷ್ಣುವಿನನ್ನೇ ಸರ್ವೋತ್ತಮತ್ವೇನ ಉಪಾಸನೆ ಮಾಡಬೇಕು ಅಂತ ಎಲ್ಲ ಏನಿಲ್ಲ ಅಂತ ಅಂದರೆ ಬರೀತಾರೆ. ಪೂರ್ವಪಕ್ಷಂ ಪ್ರತಿಷೇಧತಿ. ಈ ರೀತಿ ಬಂದ ಪೂರ್ವ ಪಕ್ಷವನ್ನು ನಿರಾಕರಣೆ ಮಾಡಿ ಇತಿ ಚೇನ್ನ ಅಂತ. ಏನು ಕುತೋ ನ ಇತ್ಯತಃ ಸೂತ್ರಂ ಪಠಿತ್ವಾ ವ್ಯಾಚಷ್ಟೆ. ಯಾಕೆ ಪೂರ್ವ ಪಕ್ಷ ಹೇಳಿದ್ದು ಸರಿ ಅಲ್ಲರೇ ಅಂದರೆ, ಆಚಾರ್ಯರು ಸೂತ್ರವನ್ನು ಪಠನೆ ಮಾಡಿ ಭಾಷ್ಯದಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಭಾಷ್ಯವಾಕ್ಯ ಹೇಳಿ ನೇತಿ ಚೇತ್ ನೇತಿ ಚೇತ್. ಅಷ್ಟು ಭಾಷ್ಯವಾಕ್ಯ. ಅಂದರೆ ಪ್ರಾಣನಿಗಿಂತಲೂ ವಿಷ್ಣು ಉತ್ತಮ ಅಂತ ಅಲ್ಲ ಅಂತ ಪೂರ್ವ ಪಕ್ಷ ಬಂದರೆ ಇತಿಚೇನ ಹಾಗೆ ತಿಳಿಯಬೇಡಿ. ಯಾಕೆ ಅಂದರೆ ನೋಡಿ, ಓಂ ವ್ಯತಿಹಾರೋ ಹೇಳಿ ಸೂತ್ರ. ಓಂ ವ್ಯತಿಹಾರೋ ವಿಶಿಂಶಂತಿ ಹೀತರವತ. ಓಂ ಏನು ಸೂತ್ರಾರ್ಥ ಗೊತ್ತಾ? ಪ್ರಾಣನಿಗಿಂತಲೂ ವಿಷ್ಣುವಿಗೆ ಉತ್ತಮತ್ವ ಹೇಳಿದ್ದು ಅತ್ಯಂತ ಯುಕ್ತ, ಇದು ಸರಿನೇ ಅಂತ ನಾವು ಹೇಳಿದ್ವಿ. ಯಾಕೆ ವ್ಯತಿಹಾರ ಇಲ್ರಿ, ಪ್ರಾಣನಿಗಿಂತಲೂ ಯಾರು ಉತ್ತಮರು? ವಿಷ್ಣುವೇ ಉತ್ತಮ. ಹೀಗೆಲ್ಲ ಪ್ರಶ್ನೆ ಉತ್ತರ ಇಲ್ಲೆಲ್ಲ ಏನಿಲ್ಲ ಅಂತಂದರೆ ಇಲ್ಲದೆ ಹೋದರೂ ವ್ಯತಿಹಾರ, ಆ ಪ್ರಶ್ನೋತ್ತರಗಳನ್ನು ನೀವು ಅಧ್ಯಾಹಾರ ಮಾಡಿಕೊಳ್ಳಿ. ಬೇರೆ ದೇವತೆಗಳ ವಿಚಾರದಲ್ಲಿ ಹೇಗೆ ಪ್ರಶ್ನೋತ್ತರಗಳು ಉಂಟೋ ಪ್ರಾಣ ವಿಷ್ಣುವಿನ ವಿಚಾರದಲ್ಲಿಯೂ ಕೂಡ ವ್ಯತಿಹಾರ, ಪ್ರಶ್ನೋತ್ತರಗಳನ್ನು ಅಧ್ಯಾಹಾರ ಮಾಡಿಕೊಳ್ಳಬೇಕು. ಹೇಗೆ ಅಂದರೆ ಇತರವತ್, ಬೇರೆ ದೇವತೆಗಳ ವಿಚಾರದಲ್ಲಿ ಹೇಗೆ ಪ್ರತ್ಯೇಕ ಪ್ರತ್ಯೇಕ ಮಾಡಿಕೊಂಡಿದ್ದೇವೋ, ಪ್ರತ್ಯೇಕೀಕರಿಸಿದಂತೆ ಒಂದೊಂದು ಪ್ರಕರಣ ಹೇಗೆ ಭಿನ್ನ ಭಿನ್ನವ ಹಾಗೆ ಪ್ರಾಣ ಪ್ರಕರಣವೇ ಬೇರೆ, ಸತ್ಯನಾಮಕನಾದ ಪರಮಾತ್ಮನ ಪ್ರಕರಣವೇ ಬೇರೆ. ಪ್ರಶ್ನೋತ್ತರ ಇಲ್ಲೂ ಅಧ್ಯಾಹಾರ ಮಾಡಿಕೊಳ್ಳಿ. ವಿಶಿಂಶಂತಿ ಹೀ ತೂ ಎಂಬ ಶಬ್ದದಿಂದ ಛಾಂದೋಗ್ಯ ಉಪನಿಷತ್ತು ಹೇಳ್ತಾ ಇದೆ. ಅಂದರೆ ಪ್ರಾಣ ಮತ್ತು ಸತ್ಯಪದದಿಂದ ಹೇಳಲ್ಪಟ್ಟ ವಿಷ್ಣು ಇವರಿಬ್ಬರ ಪ್ರಕರಣ ಬೇರೆ ಬೇರೆ ಅಂತೇ ತಿಳಿಯಬೇಕು. ಅಂದರೆ ಶ್ರುತಿಯಲ್ಲಿ
ಪ್ರಾಣನ ಉಪದೇಶಕ್ಕಿಂತಲೂ ಸತ್ಯನಾಮಕ ಪರಮಾತ್ಮನ ಉಪದೇಶವನ್ನು ಮಾಡಿದ್ದಾನೆ. ಪ್ರಾಣನಿಗಿಂತಲೂ ಸತ್ಯನಾಮಕ ಪರಮಾತ್ಮ ಉತ್ತಮ ಎಂಬುದನ್ನೇ ಪ್ರತ್ಯೇಕವಾಗಿ ತಿಳಿಸಿ ಹೇಳಿದ್ದಾರೆ ಶ್ರುತಿಯಲ್ಲಿ. ಇಷ್ಟು ಸೂತ್ರಾರ್ಥ. ಅದನ್ನು ಭಾಷ್ಯದಲ್ಲಿ ಆಚಾರ ಬರೀತಾರೆ, ಉತ್ತರವನ್ನು ತಿಳಿಯೋಣ ನೋಡಿ. ಏನು ಉಕ್ತಂ ಪ್ರಾಣಾತ್ ಪರಮಾತ್ಮನಃ ಉತ್ತಮತ್ವಂ. ಪ್ರಾಣದೇವರಕ್ಕಿಂತಲೂ ಪರಮಾತ್ಮನಿಗೆ ಉತ್ತಮತ್ವ ಹೇಳಿದ್ದು ಹೇಳಿದ್ದಾರೆ ಶ್ರುತಿಯಲ್ಲಿ. ನೀವು ಮೊದಲು ವಾಕ್ಯ ಹೇಳಿ, ಉಕ್ತಂ ಪ್ರಾಣಾತ್ ಪರಮಾತ್ಮನಃ ಉತ್ತಮತ್ವಂ ಪೂರ್ವೋಕ್ತ ಅಧ್ಯಾಹಾರೇಣ. ಸೂತ್ರದಲ್ಲಿರುವ ವ್ಯತಿಹಾರ ಎಂಬ ಶಬ್ದಕ್ಕೆ ಆಚಾರ್ಯರು ಭಾಷ್ಯದಲ್ಲಿ ಅರ್ಥ ಬರೆಯುತ್ತಾ ಇದ್ದಾರೆ. ಪ್ರಾಣನಿಗಿಂತಲೂ ಪರಮಾತ್ಮನಿಗೆ ಉತ್ತಮತ್ವ ಉಂಟು ಅಂಥೇಳಿ ಅವಶ್ಯವಾಗಿ ಅಲ್ಲಿ ಪ್ರಶ್ನೋತ್ತರಗಳನ್ನು ಅಧ್ಯಾಹಾರ ಮಾಡಿಕೊಳ್ಳಬೇಕು. ಯಾತಕ್ಕೆ? ಛಾಂದೋಗ್ಯೋಪನಿಷತ್ತಿನಲ್ಲಿ ಹಾಗೆ ಹೇಳಿದ್ದಾರೆ. ಏನು ಮುಂದಿನ ವಾಕ್ಯ ಹೇಳಿ. ಏಷ ತು ವಾ ಅತಿವದತಿ ಇತಿ ವಿಷಂಶನ್ ಇತಿ ವಿಷಂಶಂತಿ ಯಥಾ ಇತರೇಷು ವಿಶೇಷಣಂ. ಏನು ಉತ್ತಮತ್ವಂ ಹಿ ದೇವಾನಾಂ. ಬೃಹತ್ತಂತ್ರದ ಮಾತನ್ನು ಆಚಾರ್ಯರು ಭಾಷ್ಯದಲ್ಲಿ ಕೊಟ್ಟಿದ್ದಾರೆ. ಉತ್ತಮತ್ವಂ ಉತ್ತಮತ್ವಂ ಹಿ ದೇವಾನಾಂ ಹೇಳಿ ಶ್ಲೋಕ. ಉತ್ತಮತ್ವಂ ಹಿ ದೇವಾನಾಂ ಮುಕ್ತಾವಪಿ ಹಿ ಮಾನವಾತ್ ತೇಭ್ಯ ಪ್ರಾಣಸ್ಯ ತಸ್ಮಾಚ್ಚ ನಿತ್ಯ ಮುಕ್ತಸ್ಯ ವೈಹರೇಹ ಇತಿ ಚ ಬೃಹತ್ತಂತ್ರೇ. ಗೊತ್ತಾಯ್ತು ಈ ಶ್ಲೋಕದಲ್ಲಿ ಏನು ಹೇಳ್ತಾ ಇಲ್ಲ. ದೇವಾನಾಂ ದೇವತೆಗಳಿಗೆ ಮುಕ್ತಾವಪಿ ಮುಕ್ತಿಯಲ್ಲಿಯೂ ಕೂಡ ಮಾನವಾತ್ ಉತ್ತಮತ್ವ, ಮಾನವರ ಮನುಷ್ಯರಕ್ಕಿಂತಲೂ ಉತ್ತಮತ್ವ ದೇವತೆಗಳಿಗಿದೆ. ತೇಭ್ಯ ಪ್ರಾಣಸ್ಯ ದೇವತೆಗಳಕ್ಕಿಂತಲೂ ಅಧಿಕಾರಿ ವರ್ಗದಲ್ಲಿ ಪ್ರಾಣದೇವರು ಉತ್ತಮರು. ತೇಭ್ಯ ದೇವತಾಭ್ಯ ಪ್ರಾಣಸ್ಯ ಉತ್ತಮತ್ವ ಮುಕ್ತ ತಸ್ಮಾಚ್ಚ ಪ್ರಾಣದೇವರಕ್ಕಿಂತಲೂ ನಿತ್ಯ ಮುಕ್ತಸ್ಯ ವೈಹರೇ ನಿತ್ಯ ಮುಕ್ತಸ್ಯ ಹರೇ ಉತ್ತಮತ್ವಂ ಅಸ್ತಿ ಎಂಬ ಚಿಂತನೆಯನ್ನು ನಾವು ಮಾಡಬೇಕು. ಈ ರೀತಿ ಅಂದರೆ ಮಾನವರಕ್ಕಿಂತಲೂ ದೇವತೆಗಳು ಉತ್ತಮರು, ದೇವತೆಗಳಕ್ಕಿಂತಲೂ ಪ್ರಾಣದೇವರು ಉತ್ತಮರು, ಪ್ರಾಣದೇವರಕ್ಕಿಂತಲೂ ಪರಮಾತ್ಮ ಉತ್ತಮ ಎಂಬ ಮಾತನ್ನು ಬೃಹತ್ತಂತ್ರ ವಾಕ್ಯ ಕೊಟ್ಟು ಆಚಾರ್ಯ ಹೇಳಿದ್ದಾರೆ. ಇನ್ನು ಎರಡು ಪ್ಯಾರಾ ಇದೆ, ಬೇಗನೆ ಒಂದು 5-10 ನಿಮಿಷದಲ್ಲಿ ಈ ಅಧಿಕರಣ ಮುಗಿಸಿಕೊಂಡು ನೋಡಿ. ಶ್ರುತವು ಪ್ರಾಣಸ್ಯೈವ ಸರ್ವೋತ್ತಮತ್ವ ಉಕ್ತೇಹ. ಶ್ರುತಿಯಲ್ಲಿ ಪ್ರಾಣದೇವರಿಗೆ ಸರ್ವೋತ್ತಮತ್ವ ಹೇಳಿದ್ದಾರೆ. ಆದ್ದರಿಂದ ನ ವಿಷ್ಣೋ ತದುತ್ತಮತ್ವಂ, ಆದ್ದರಿಂದ ವಿಷ್ಣುವಿಗೆ ಉತ್ತಮತ್ವ ಅಂಬೋದು ಇಲ್ಲ ಅಂತ ಇತಿನಾಗಿ ಉಕ್ತಂ, ಇದು ಸರಿಯಲ್ಲ. ಯಾತಕ್ಕೆ? ಏ ಶತುವಾ ಅತಿವದತಿ ಯಸ್ಸತ್ತೇನ ಅತಿವದತಿ. ಇಲ್ಲಿ ಹಿಂದೆ ಹೇಳಿದ್ದಾರೆ ಏನಪ್ಪ ಅಂತಂದ್ರೆ ನೋಡಿ, ಏ ಶತುವಾ ಅತಿವದತಿ ಯಸ್ಸತ್ತೇನ ಅತಿವದತಿ ಅನ್ನು ಪ್ರಾಣನಕ್ಕಿಂತಲೂ ಸತ್ಯನಾಮಕ ಪರಮಾತ್ಮನೇ ಉತ್ತಮ ಅಂತ ಹೇಳಲಾಗಿದೆ. ಏಷತುವಾ ಅತಿವದತಿ ಯಸ್ಸತ್ತೇನಾತಿವದತಿ ಸತ್ಯಪದೋದಿತಸ್ಯ ವಿಷ್ಣೋ ಪ್ರಾಣಾದುತ್ತಮತ್ವಸ್ಯ ಉಕ್ತತ್ವಾತ್. ಸತ್ಯಪದದಿಂದ ಹೇಳಲ್ಪಟ್ಟ ವಿಷ್ಣುವಿಗೆ ಪ್ರಾಣನಕ್ಕಿಂತಲೂ ಉತ್ತಮತ್ವ ಹೇಳಲ್ಪಟ್ಟಿದೆ ಈ ಛಾಂದೋಗ್ಯೋಪನಿಷತ್ರ ವಾಕ್ಯದಲ್ಲಿ. ಪ್ರಶ್ನಾದ್ಯಭಾವಾತ್ ಪ್ರಾಣ ಪ್ರಾಣ ವಿಶೇಷಣಮೇವ ತದಿತಿ ಇತಿ ನ ವಾಚ್ಯಂ. ಇಲ್ಲಿ ಪ್ರಶ್ನೋತ್ತರಗಳು ಇಲ್ಲ, ಪ್ರಶ್ನೋತ್ತರಗಳು ಇಲ್ಲ ಅಂತಂದ ಮೇಲೆ ಪ್ರಾಣನ ಪ್ರಕರಣವೇ ಬೇರೆ, ವಿಷ್ಣುವಿನ ಪ್ರಕರಣವೇ ಬೇರೆ. ಆದ್ದರಿಂದ ಸತ್ಯ ಎನ್ನುವುದಕ್ಕೆ ಪ್ರಾಣ ಅಂತೇನೆ ನಾವು ತಿಳಿಯುತ್ತೇವೆ ಅಂದರೆ ಪ್ರಶ್ನಾದ್ಯಭಾವಾದ ಪ್ರಾಣ ವಿಶೇಷಣಮೇವ ತತ. ಅಂದರೆ ಸತ್ಯ ಎಂಬ ಪದ ಇದು ಪ್ರಾಣದೇವರಿಗೆ ವಿಶೇಷಣ. ಪ್ರಾಣನಕ್ಕಿಂತಲೂ ಸತ್ಯ ದೊಡ್ಡವನು ಅಂದರೆ ಸತ್ಯನಾಮಕನಾದ ವಿಷ್ಣು ದೊಡ್ಡವನು ಅಂತೇನಲ್ಲ, ಸತ್ಯ ಎಂಬ ಶಬ್ದಕ್ಕಲ್ಲಿ ಪ್ರಾಣ ಅಂತ ಅರ್ಥ ಅಂತ ತಿಳಿಯುತ್ತೇವೆ ಅಂತಂದರೆ ನೋಡಿ. ಅದಕ್ಕೆ ಈ ರೀತಿ ಪ್ರಶ್ನೆ ಬಂದರೆ ಹಾಗಲ್ಲ, ಸತ್ಯಪದದಿಂದ ಪ್ರಾಣದೇವರೇ ತಗೋಬೇಕು ಅನ್ನಬೇಡಿ. ಯಾಕೆಂದರೆ ಪ್ರಶ್ನಾದ್ಯದ್ಯಾಹಾರಸ್ಯ ಕರ್ತುಂ ಶಕ್ಯತ್ವ. ಪ್ರಶ್ನೋತ್ತರಗಳು ಇದ್ದಿದ್ದರೆ ನಾವು ಪ್ರಾಣನಿಗಿಂತಲೂ ವಿಷ್ಣು ಉತ್ತಮ ಅಂತ ತಿಳಿತಾ ಇದ್ದೀವಿ, ಇಲ್ಲಿ ಪ್ರಶ್ನೋತ್ತರ ಇಲ್ಲ ಅಂತ ಏನನ್ಬೇಡಿ. ಪ್ರಶ್ನೋತ್ತರ ಇಲ್ಲ ಅಂದರೆ ಪ್ರಶ್ನೋತ್ತರಗಳನ್ನು ಅಧ್ಯಾಹಾರ ಮಾಡಿಕೊಳ್ಳಬಹುದು ಅಂತ ಹೇಳ್ತಾ ಇದ್ದೀವಿ. ಆಮೇಲೆ ಅಂದರು ನಚ ಅಧ್ಯಾಹಾರ ಕಾರಣಾಭಾವಾತ್ ಏಕ ಪ್ರಕರಣತ್ವಮೇವ ಯುಕ್ತಂ ಇತಿ ನಚ ವಾಚ್ಯಂ. ಇಲ್ರಿ, ಅಧ್ಯಾಹಾರ ಮಾಡಿಕೊಳ್ಳೋದಕ್ಕೆ ಯಾವ ಕಾರಣ ಇಲ್ಲ ಅಂದ ಮೇಲೆ ಇದು ಪ್ರಾಣ ಪ್ರಕರಣ ಬೇರೆ ವಿಷ್ಣು ಪ್ರಕರಣ ಬೇರೆ ಅಂತ ತಿಳಿಬಾರದು. ಇದು ಎರಡು ಒಂದೇ ಪ್ರಕರಣನೇ. ಪ್ರಾಣ ಸತ್ಯ ಎರಡು ಶಬ್ದಗಳನ್ನು ಕೂಡ ಎರಡು ಶಬ್ದಗಳಿಂದಲೂ ಪ್ರಾಣನನ್ನೇ ಹೇಳುತ್ತಾರೆ.
ಅಧ್ಯಾಹಾರ ಮಾಡೋದಕ್ಕೆ ಯಾವುದು ಕಾರಣ ಇಲ್ಲ ಅಂತ ಅನಬೇಡಿ. ಯಾತಕ್ಕೆ ಅಂದರೆ ನೋಡಿ, ಸವ ಏಷ ಏವಂ ಪಶ್ಯನ್ ಏವಂ ಮನ್ವಾನಃ ಏವಂ ಬಿಜಾನನ್ ಅತಿವಾದಿ ಭವತಿ ಇತಿ. ಈ ರೀತಿ ಇಲ್ಲಿ ತಿಳಿಸಿಕೊಡ್ತಾ ಇದ್ದ. ಏನು ಅಂತಂದ್ರೆ, ಉಳಿದ ಜೀವರಾಶಿಗಳಕ್ಕಿಂತ ಅತಿಶಯವಾದ ವಸ್ತು ಅಂದರೆ ಪ್ರಾಣ. ಪ್ರಾಣನನ್ನು ತಿಳಿದು ಉಪದೇಶ ಯಾವನು ಮಾಡ್ತಾನೆ, ಯಾವನು ಪ್ರಾಣನನ್ನು ತಿಳಿದು ಉಪದೇಶ ಮಾಡ್ತಾನೆ ಅವನನ್ನು ಅತಿವಾದಿ ಅಂತ ಕರೀತಾರೆ. ಅಂದರೆ ಎಲ್ಲ ಜೀವರಾಶಿಗಳಕ್ಕಿಂತ ಅತಿಶಯವಾದ ವಸ್ತುವಾದ ಪ್ರಾಣನನ್ನು ತಿಳಿದು ಯಾವ ವ್ಯಕ್ತಿ ಉಪದೇಶ ಮಾಡ್ತಾನೆ ಅವನನ್ನು ಅತಿವಾದಿ ಅಂತ ಕರೀತಾರೆ. ಗೊತ್ತಾಯ್ತಾ? ಅತಿವಾದಿ ನೋಡಿ, ಸವ ಏಷ ಏವಂ ಪಶ್ಯನ್ನೇವಂ ಮನ್ವಾನಃ ಏವಂ ಬಿಜಾನನ್ ಅತಿವಾದಿ ಭವತಿ ಇತಿ. ಪ್ರಾಣವಾದಿನಃ ಅತಿಶಯಿತ ವಸ್ತುವಾದಿತ್ವೇನ ಅತಿವಾದಿತ್ವ ಮುಕ್ತಂ ತತಶ್ಚಾಮೇಲೆ ಏಷ ತು ವಾ ಅತಿವದತಿ ಯಸ್ ಸತ್ತೇನ ಅತಿವದತಿ. ಛಾಂದೋಗ್ಯೋಪನಿಷತ್ರ ಅಲ್ಲಿಯೇ ಮುಂದಿನ ವಾಕ್ಯಗಳಲ್ಲಿ ಇತಿ ಸತ್ಯಾಖ್ಯ ವಸ್ತು ವದತೋಪಿ, ಸತ್ಯ ಎಂಬ ವಸ್ತುಗಿಂತಲೂ ಕೂಡ ಅಂದರೆ ಸತ್ಯ ಎನ್ನುವ ವಸ್ತುವನ್ನು ಹೇಳುವವನನ್ನು ಕೂಡ ಅತಿವಾದಿ. ಸತ್ಯಾಖ್ಯ ವಸ್ತು ವದತೋಪಿ, ಸತ್ಯ ಎಂಬ ವಸ್ತುವನ್ನು ಹೇಳತಕ್ಕಂಥ ವ್ಯಕ್ತಿನೂ ಕೂಡ ಅತಿವಾದಿತ್ವ ಮುಚ್ಚತೆ, ಅವನಿಗೂ ಕೂಡ ಅತಿವಾದಿ ಅತಿವಾದಿ ಅಂತ ಕರೀತಾರೆ. ಪ್ರಾಣನನ್ನು ಉಪದೇಶ ಮಾಡುವ ವ್ಯಕ್ತಿನೂ ಅತಿವಾದಿ, ಸತ್ಯನಾಮಕ ಪರಮಾತ್ಮನನ್ನು ಉಪದೇಶ ಮಾಡುವ ವ್ಯಕ್ತಿನೂ ಅತಿವಾದಿ. ತತ್ರ ಪ್ರಾಣಾದತಿವಾದಿನಃ ಸತ್ಯಾದಿವಾದಿ ತು ಶಬ್ದೇನ ವಿಶೇಷ್ಯತೆ. ಪ್ರಾಣನನ್ನು ಹೇಳುವ ವ್ಯಕ್ತಿಗಿಂತಲೂ ಸತ್ಯನಾಮಕ ಪರಮಾತ್ಮನನ್ನು ಹೇಳುವ ವ್ಯಕ್ತಿ ಅವನು ವಿಶಿಷ್ಟ ಅಂತ ತಿಳಿಸಲ್ಪಡುತ್ತದೆ. ತುಶಬ್ದದಿಂದ ಅದನ್ನು ಹೇಳಿದ. ತೇನ ಜ್ಞಾಯತೆ, ಇದರಿಂದ ಅನ್ಯಃ ಎಂ ಅನ್ಯಃ ಅಸೌ ಇತಿ. ಆದ್ದರಿಂದ ಪ್ರಾಣ ಪ್ರಕರಣವೇ ಬೇರೆ, ಪರಮಾತ್ಮನ ಪ್ರಕರಣವೇ ಬೇರೆ. ಅತಃ ಪ್ರಕರಣ ಭೇದಕ ಸದ್ಭಾವಾತ್. ಆದ್ದರಿಂದ ಎಲ್ಲರಕ್ಕಿಂತಲೂ ಪ್ರಾಣದೇವರು ಉತ್ತಮ ಅಂತ ತಿಳಿದು ಪ್ರಾಣನನ್ನು ಉಪದೇಶ ಮಾಡುವವನನ್ನು ಅತಿವಾದಿ ಅಂತ ಕರೆದರೆ, ಆ ಪ್ರಾಣನಿಗಿಂತಲೂ ಉತ್ತಮನಾದವನು ಸತ್ಯನಾಮಕ ವಿಷ್ಣು, ಆ ಸತ್ಯನಾಮಕ ವಿಷ್ಣುವಿನನ್ನು ಉಪದೇಶ ಮಾಡತಕ್ಕಂಥವನು ಅತಿವಾದಿ. ಹೀಗೆ ಪ್ರಾಣೋಪದೇಶಕರು ವಿಷ್ಣುಪದೇಶಕರು, ಹಿಂಗೆ ಎರಡು ಪ್ರತ್ಯೇಕವಾಗಿಯೇ ತಿಳಿಯಬೇಕು. ಆದ್ದರಿಂದ ಯುಕ್ತಂ ಪ್ರಶ್ನಾದ್ಯದ್ಯಾಹಾರೇಣ ತಸ್ಯ ಪ್ರಾಣಾದ ಉತ್ತಮತ್ವ ವ್ಯಾಖ್ಯಾನಂ. ಆದ್ದರಿಂದ ಪ್ರಾಣನಿಗಿಂತಲೂ ವಿಷ್ಣುವಿಗೆ ಉತ್ತಮತ್ವ ಇದೆ ಅಂತ ವ್ಯಾಖ್ಯಾನ ಮಾಡಿದ್ದು ಅತ್ಯಂತ ಯುಕ್ತವೇ ಅಂತ ಒಂದು ಪ್ರಶ್ನೆ. ಕೊನೆಯದಾಗಿ ಇಲ್ಲಿ ಹೇಳ್ತಾರೆ ಏನು ಅಂದರೆ, ನಾನು ಕಥಮೇತದ್ ವಿಶೇಷಣಂ ಪ್ರಕರಣ ಭೇದಕಂ ಏನ ಪ್ರಶ್ನಾದ್ಯದ್ಯಾಹಾರಂ ಪ್ರತಿಪದ್ಯೇ ಮಹಿ. ಅವರು ಕೇಳಿದ್ರು, ನೋಡಿ ಪ್ರಕರಣ ಭೇದಕ್ಕೆ ಈ ಪ್ರತ್ಯೇಕೀಕರಣವೇ ಕಾರಣ ಅಂತ ನೀವು ಅಂದ್ರಿ, ಅದು ಹೇಗೆ ಕಾರಣ ಆಗ್ತದೆ? ಪ್ರಕರಣಗಳು ಭಿನ್ನಾಂ ತಂದಾಗ ಮಾತ್ರ ಪ್ರಶ್ನೋತ್ತರಗಳನ್ನು ಅಧ್ಯಾಹಾರ ಮಾಡಿಕೊಳ್ಳಬೇಕಲ್ವಾ? ಇದು ಪ್ರಕರಣ ಭೇದಕ್ಕೆ ಕಾರಣ ಹೇಗಾಗುವುದು? ನಾನು ಕಥಮೇತದ್ ವಿಶೇಷಣಂ, ಈ ವಿಶೇಷಣ ಅಂಬೋದು ಪ್ರತ್ಯೇಕೀಕರಣ, ಇದು ಪ್ರಕರಣ ಭೇದಕ್ಕೆ ಕಾರಣ ಅಂತ ಹೇಗೆ ತಿಳಿಯುತ್ತೀರಿ? ಏನ ಪ್ರಶ್ನಾದ್ಯದ್ಯಾಹಾರಂ ಪ್ರತಿಪದ್ಯೇ ಮಹಿತ್ಯತಃ ಯಥಾ ಇತಿ ಹೇಳಿದರು. ಅಂದರೆ ಟೀಕಾರ ಇವ್ರನ್ನೇ ಬರೀತಾರೆ ನೋಡಿ, ಯಥಾ ಖಲು ವಾಗ್ವಾಪರಾಂನೋ ಭೂಯಸಿ ಇತ್ಯಾದಿ ವಿಶೇಷಣಂ ಪ್ರಕರಣ ಭೇದಕಂ ವಾಚ ನಾಮಾಧಿಕ್ಯ ವಾಚಕತ್ವಾತ್ ತಥಾಯೇತದಪಿ ಭೇದಕಂ ಭವತ್ತೇವ. ನೋಡಿ, ವಾಗ್ವಾಪರಾಂನಃ ಭೂಯಸಿ ಅನ್ನುವಲ್ಲಿ ವಾಗಭಿಮಾನಕ್ಕಿಂತಲೂ ನಾಮದಲ್ಲಿ ಆಧಿಕ್ಯವನ್ನು ಹೇಗೆ ಹೇಳಿದ್ದಾರೋ ಅಂದರೆ, ನಾಮಪ್ರಕರಣವೆಂಬ ಭಿನ್ನ ಪ್ರಕರಣಕ್ಕೆ ಕಾರಣವಾಗಿದೆಯೋ ಅಂದರೆ, ವಾಕ್ಕಿಂತಲೂ ನಾಮದಲ್ಲಿ ಆಧಿಕ್ಯವನ್ನು ಹೇಳೋದೇನೆ ನಾಮಾಭಿಮಾನಿ ದೇವತೆಯ ಪ್ರಕರಣಕ್ಕಿಂತಲೂ ಕೂಡ ವಾಗಭಿಮಾನಿ ದೇವತೆಯ ಪ್ರಕರಣ ಅದು ಭಿನ್ನ ಅಂತ ಹಿಂಗೆ ಹೇಳಿದ್ದಾರೆ. ಎಸ್ ಸತ್ಯಂ ಅತಿವದತಿ ಎನ್ನುವಲ್ಲಿಯೂ ಕೂಡ ಯಾರು ಅಂದರೆ, ಸತ್ಯವನ್ನು ಹೇಳುವವನು ಅವನು ಪ್ರಾಣನನ್ನು ಹೇಳುವವನಿಗಿಂತಲೂ ಕೂಡ ವಿಶೇಷವಾಗಿ ಉತ್ತಮತ್ವ ಬೋಧಕ ಅಂತ ತಿಳಿಯಬೇಕು. ಅಂದರೆ ಸತ್ಯನಾಮಕ ಪರಮಾತ್ಮನನ್ನು ಹೇಳುವವನು ಯಾರೋ ಅವನು ಪ್ರಾಣನನ್ನು ಹೇಳುವನಕ್ಕಿಂತಲೂ ಉತ್ತಮ ಅಂತ ಅಭಿಪ್ರಾಯ. ಈ ರೀತಿ ತಿಳಿಯಬೇಕು. ಬರೀತಾ ನೋಡಿ ಏನು ಅಂತಂದರೆ, ಯಹ ಸತ್ಯಂ ವದತಿ, ಯಾವನು ಸತ್ಯನಾಮಕ ಪರಮಾತ್ಮ ಹೇಳ್ತಾನೋ ಸಹ ಪ್ರಾಣಾತಿವಾದಿನೋಪಿ, ಪ್ರಾಣನನ್ನು ಹೇಳುವ ವಾದಿಗಿಂತಲೂ ವಿಶೇಷೇಣ ಅತಿಶಯಿತಂ ವಸ್ತು ಭಕ್ತಿ, ಪ್ರಾಣನಿಗಿಂತಲೂ ಅತಿಶಯಿತವಾದ ವಸ್ತುವನ್ನು ಅವನು ಹೇಳ್ತಾನೆ ಇತಿ. ಈ ರೀತಿಯಾಗಿ ಪ್ರಾಣ ಸತ್ಯಸ್ಯ ಆಧಿಕ್ಯ
ವಾಚಕತ್ವ ಪ್ರಾಣನಿಗಿಂತಲೂ ಸತ್ಯನಾಮಕ ಪರಮಾತ್ಮನಿಗೆ ಆದಿಕ್ಕೆ ಹೇಳತಕ್ಕಂಥ ಮಾತು ಉಂಟು ಇತಿ ಭಾವ. ಈ ವಿಷಯದಲ್ಲಿ ಅತ್ರ ಸ್ಮೃತಿಂಚಾಹ ಉತ್ತಮತ್ವಂ ಇತಿ ಬೃಹತ್ ತಂತ್ರದ ವಾಕ್ಯವನ್ನು ಕೊಟ್ಟು ಸ್ಮೃತಿಯನ್ನು ಕೊಟ್ಟು ಹೇಳಿದ್ದಾರೆ. ಆ ಸ್ಮೃತಿಯನ್ನು ಓದಿ ಅರ್ಥವನ್ನು ತಿಳಿದಿದ್ದೇವೆ. ಆದ್ದರಿಂದ ಕೊನೆಗೇನಾಯಿತು, ಅತಃ ವಿಷ್ಣೋ ಪ್ರಾಣಾದ ಉತ್ತಮತ್ವಾತ್, ವಿಷ್ಣುವಿಗೆ ಪ್ರಾಣದೇವರಕ್ಕಿಂತಲೂ ಉತ್ತಮತ್ವ ಇದ್ದೇ ಇದೆ. ಆದ್ದರಿಂದ ಯುಕ್ತಂ ತದುಪಾಸನಂ, ಆದ್ದರಿಂದ ಪ್ರಾಣನಿಗಿಂತಲೂ ವಿಷ್ಣು ಉತ್ತಮನಾದ್ದರಿಂದ ಆ ವಿಷ್ಣುವಿನನ್ನು ಸರ್ವೋತ್ತಮತ್ವೇನ ಉಪಾಸನೆ ಮಾಡತಕ್ಕಂಥದ್ದು ಅತ್ಯಂತ ಯುಕ್ತವೇ ಎಂಬ ಮಾತನ್ನು ನಾವು ಚಿಂತನೆ ಮಾಡಬೇಕು ಅಂತ ತಿಳಿಯಬೇಕು. ಈ ರೀತಿ 22 ಅಧಿಕರಣಗಳು ಮುಕ್ತಾಯವಾಯಿತು ವ್ಯತಿಹಾರ ಅಧಿಕರಣಕ್ಕೆ. ಮುಂದೆ 23ನೇ ಅಧಿಕರಣ ಸತ್ಯಾದ್ಯಧಿಕರಣ ಅಂತ ಕರೀತಾರೆ. ಛಾಂದೋಗ್ಯೋಪನಿಷತ್ತಿನಲ್ಲಿ ಬರತಕ್ಕಂಥ ವಿಚಾರವೇ ಸತ್ಯಾದಿ ಪ್ರಕರಣದಲ್ಲಿ ಹೇಳಿರತಕ್ಕಂಥ ಸತ್ಯಾದಿ ರೂಪಗಳು ಭಗವಂತನ ರೂಪಗಳೇ. ಸತ್ಯಾದಿ ರೂಪಗಳು ಪ್ರಾಣನ ರೂಪಗಳು, ಅವ್ರ ರೂಪ ಇವ್ರ ರೂಪ ತಿಳಿಬೇಡಿ, ಸತ್ಯಾದಿ ರೂಪಗಳು ಭಗವಂತನ ರೂಪಗಳೇ ಎಂಬ ವಿಚಾರವನ್ನು ಸತ್ಯಾದ್ಯಧಿಕರಣದಲ್ಲಿ ತಿಳಿಸಿಕೊಡ್ತಾರೆ 23ನೇ ಅಧಿಕರಣ. ಆ ವಿಚಾರವನ್ನು ಮತ್ತೆ ಮುಂದಿನ ಶನಿವಾರದ ಪಾಠದಲ್ಲಿ ತಿಳಿಯೋಣ ಅಂತ ಹೇಳ್ತಾ ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು.